ನಮಸ್ಕಾರ ಸ್ನೇಹಿತರೆ, ಗ್ರೋ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೆ ಸ್ವಾಗತ. ನನ್ನ ಹೆಸರು ನಟರಾಜ್ ಮಾಳವದೆ ಅಂತ. ಇದು ಸ್ಪೆಷಲ್ ಸೀರೀಸ್ ಆಗಿದೆ. ಈ ಒಂದು ವಿಡಿಯೋಸ್ಗಳು ಎವ್ರಿ ವೀಕ್ ಆನ್ ವೀಕ್ ನಾವು ಅಪ್ಲೋಡ್ ಮಾಡೋಣ ಅನ್ಕೊಳ್ತಾ ಇದ್ದೀವಿ. ಟೆಕ್ನಿಕಲ್ ಅನಾಲಿಸಿಸ್, ಬಟ್ ಟೆಕ್ನಿಕಲ್ ಅನಾಲಿಸಿಸ್ ಪ್ರಕಾರ ಪ್ರಾಬಬಿಲಿಟಿ ಜಾಸ್ತಿ ಇರತಕ್ಕಂತಹ ಅಥವಾ ಇದರ್ ಅಪ್ ಮೂವ್ಮೆಂಟ್ ಇರ್ಬೋದು ಅಥವಾ ಡೌನ್ ಮೂವ್ಮೆಂಟ್, ಪ್ರಾಬಬಿಲಿಟಿ ಜಾಸ್ತಿ ಇರತಕ್ಕಂತಹ ಟಾಪ್ 5 ಕಂಪನೀಸ್ಗಳ ಬಗ್ಗೆ ಅಥವಾ ಟಾಪ್ 5 ಸ್ಟಾಕ್ಸ್ಗಳ ಬಗ್ಗೆ ನಾನು ಮಾತಾಡ್ತೀನಿ. ಸೊ ಇದ್ರ ರಿಲೇಟೆಡ್ ಇರತಕ್ಕಂಥ ಟೆಕ್ನಿಕಲ್ ಅನಾಲಿಸಿಸ್ ಏನಿದೆಯೋ, ಎಸ್ಪೆಷಲಿ ಪ್ರೈಸ್ ಆಕ್ಷನ್ ಅನ್ನ ಯೂಸ್ ಮಾಡಿಕೊಂಡು ನಾವು ಈ ಅನಾಲಿಸಿಸ್ ಅನ್ನ ಮಾಡಕ್ ಹೋಗ್ತಾ ಇದೀವಿ. ಸೊ ಹಾಗಾಗಿ ಕೊನೆಯವರೆಗೂ ನೋಡ್ತಕ್ಕಂಥದ್ದು ಅಬ್ಸೊಲ್ಯೂಟ್ಲಿ ಕ್ರಿಟಿಕಲ್ ಆಗಿರುತ್ತೆ. ಬಿಕಾಸ್ ಎವ್ರಿ ಇನ್ಫಾರ್ಮೇಶನ್ ನಾನು ಏನು ಕೊಡ್ತೀನೋ ಅದ್ರ ಹಿಂದೆ ಸುಮಾರು ಲಾಜಿಕ್ಸ್ಗಳಿರುತ್ತೆ, ಅದನ್ನ ಅರ್ಥ ಮಾಡ್ಕೊಂಡು ಆದ್ಮೇಲೆ ಎಫೆಕ್ಟಿವ್ ಡಿಸಿಷನ್ಸ್ಗಳನ್ನ ತಗೊಳ್ಳಿಕ್ಕೆ ನಿಮಗೂ ಕೂಡ ಸಹಾಯ ಆಗುತ್ತೆ. ಸೊ ಹಾಗಾಗಿ ಕೊನೆವರೆಗೂ ಈ ವಿಡಿಯೋನ ನೋಡಿ, ಪ್ರೈಸ್ ಆಕ್ಷನ್ ಅನ್ನ ಯೂಸ್ ಮಾಡಿಕೊಂಡು, ಸೊ ಡೋಂಟ್ ವರಿ, ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ನಾನು ಬೇಸಿಕ್ ಪಾರ್ಟ್ಸ್ ಅನ್ನ ಮುಂಚೆನೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಪ್ರೈಸ್ ಆಕ್ಷನ್ ಅನ್ನ ಯೂಸ್ ಮಾಡಿಕೊಂಡು ಟಾಪ್ 5 ಕಂಪನೀಸ್ಗಳನ್ನ ಅನಲೈಸ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಸೊ ಅದರಲ್ಲಿರ್ತಕ್ಕಂತಹ ಪಾಸಿಬಲ್ ಮೂಮೆಂಟ್ಸ್ಗಳ ಬಗ್ಗೆ ಕೂಡ ನಾವು ಈ ಒಂದು ವಿಡಿಯೋ ಮೂಲಕ ಅರ್ಥ ಮಾಡ್ಕೊಳ್ಳೋಕೆ ಹೋಗ್ತಾ ಇದೀವಿ. ಮುಂದುವರೆದಕ್ಕಿಂತ ಮುಂಚೆ ಇನ್ ಕೇಸ್ ನಿಮ್ಮಲ್ಲಿ ಯಾರಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋಸ್ಗಳನ್ನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಅನ್ನು ಕೂಡ ಕ್ಲಿಕ್ ಮಾಡಿ. ನಮ್ಮ ಕಡೆಯಿಂದ ರೆಗ್ಯುಲರ್ ಅಪ್ಡೇಟ್ಸ್ ವಿತ್ ಪ್ರಿಯಾರಿಟಿ ನಿಮಗೆ ಸಿಗಬೇಕು ಅಂತಂದ್ರೆ, ಸೊ ಲೆಟ್ಸ್ ಗೆಟ್ ಸ್ಟಾರ್ಟೆಡ್. ಸ್ಟಾಕ್ಸ್ಗಳು ಯಾವುದು ಅಂತ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಮೇನ್ ಆಗಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಟೆಕ್ನಿಕಲ್ ಅನಾಲಿಸಿಸ್ ಅಲ್ಲಿ ಬರತಕ್ಕಂತಹ ಬೇಸಿಕ್ ಪಾರ್ಟ್ ಬಗ್ಗೆ. ಸೊ ಐಡಿಯಲಿ ಮಾರ್ಕೆಟಲ್ಲಿ ರಿಪೀಟ್ ಆಗುತ್ತೆ ಪ್ಯಾಟರ್ನ್ಸ್ಗಳು ಅಂತ ಹೇಳ್ತಾರೆ. ಬಿಕಾಸ್ ನಮ್ಮ ಹ್ಯೂಮನ್ ಬಿಹೇವಿಯರ್ ಏನಿದೆಯೋ, ಎವ್ರಿ ಸಿಚುವೇಶನ್ಸ್ಗೂ ಏದರ್ ನಾವು ಭಯದಿಂದ ರಿಯಾಕ್ಟ್ ಮಾಡ್ತೀವಿ ಅಥವಾ ಆಸೆಯಿಂದ ರಿಯಾಕ್ಟ್ ಮಾಡ್ತೀವಿ, ಕರೆಕ್ಟ್ ಅಲ್ವಾ? ಸೊ ಆ ರೀತಿಯಂತ ಸಂದರ್ಭದಲ್ಲಿ ಪ್ಯಾಟರ್ನ್ಸ್ಗಳು ಏನು ಫಾರ್ಮ್ ಆಗುತ್ತೋ, ರಿಪೀಟೆಡ್ ಆಗಿ ಅದೇ ಪ್ಯಾಟರ್ನ್ಸ್ಗಳು ಫಾರ್ಮ್ ಆಗ್ತಕ್ಕಂತಹ ಚಾನ್ಸಸ್ ಇರುತ್ತೆ. ಸೊ ಎಕ್ಸಾಕ್ಟ್ಲಿ ಹಂಗೆ ಆಗಬೇಕು ಅಂತೇನಿಲ್ಲ, ಬಟ್ ಒಂಚೂರು ವೇರಿಯೇಷನ್ಸ್ಗಳಾದ್ರೂ ಕೂಡ ಆ ಪ್ಯಾಟರ್ನ್ಸ್ಗಳನ್ನ ರಿಪೀಟೆಡ್ ಆಗಿ ನಾವು ಅಬ್ಸರ್ವ್ ಮಾಡಬಹುದಾಗಿರುತ್ತೆ ಮಾರ್ಕೆಟ್ಸ್ಗಳಲ್ಲಿ. ಇದನ್ನೇ ಯೂಸ್ ಮಾಡ್ಕೊಳ್ತಾರೆ ಟೆಕ್ನಿಕಲ್ ಅನಾಲಿಸಿಸ್ ಟ್ರೇಡರ್ಸ್ಗಳು. ಪ್ರೈಸ್ ಆಕ್ಷನ್ ಅಂತ ಬಂದ್ರೆ ಬೇಸಿಕಲಿ ಪ್ರೈಸ್ ಅನ್ನೇ ಇಟ್ಕೊಂಡು ಯಾವ ರೀತಿ ಟ್ರೇಡ್ ಮಾಡಬಹುದು ಅನ್ನೋ ಒಂದು ಕಾನ್ಸೆಪ್ಟ್ ಇದು. ಇದರಲ್ಲಿ ಬರ್ತಕ್ಕಂತಹ ಎರಡು ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸ್ಗಳ ಬಗ್ಗೆ ನಾವು ಇವಾಗ ಅರ್ಥ ಮಾಡ್ಕೊಳ್ಬೇಕು. ಸ್ಟಾಕ್ಸ್ಗಳ ಬಗ್ಗೆ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಸ್ವಿಂಗ್ ಪಾಯಿಂಟ್ಸ್ಗಳು ಅಂತ ಹೇಳ್ಬೋದು. ಸೊ ಫಾರ್ ಎಕ್ಸಾಂಪಲ್, ಮಾರ್ಕೆಟ್ ಮೇಲೆ ಮೂವ್ ಆಗ್ತಾ ಇದೆ ಅಂತಂದ್ರೆ ಒಂದು ಪರ್ಟಿಕ್ಯುಲರ್ ಸಿಚುವೇಶನ್ ಬರುತ್ತೆ, ಅದಾದ್ಮೇಲೆ ಮಾರ್ಕೆಟ್ ಯೂ ಟರ್ನ್ ತಗೊಳುತ್ತೆ ಆಪೋಸಿಟ್ ಡೈರೆಕ್ಷನ್ಗೆ. ಸೊ ಈ ರೀತಿ ಅಂತ ಯೂ ಟರ್ನ್ ತಗೊಂಡಿರ್ತಕ್ಕಂಥ ಡೈರೆಕ್ಷನ್ ಅಲ್ಲಿ ನಮ್ಗೊಂದು ಪಾಯಿಂಟ್ ಸಿಗುತ್ತಲ್ವಾ, ಅದನ್ನೇ ಸ್ವಿಂಗ್ ಪಾಯಿಂಟ್ ಅಂತ ನಾವು ಹೇಳ್ಬೋದು. ಸೊ ಇನ್ ಲಾಜಿಕಲ್ ಅಥವಾ ಇನ್ ಲೇಮನ್ ಟರ್ಮ್ಸ್ ಅಲ್ಲಿ ಹೇಳ್ಬೇಕಪ್ಪ ಅಂತಂದ್ರೆ, ಆ ಪಾಯಿಂಟ್ ಅಲ್ಲಿ ಯಾರೋ ಸ್ಟ್ರಾಂಗ್ ಸೆಲ್ಲರ್ ಎಂಟ್ರಿ ಆಗಿದ್ದಾರೆ, ಅವ್ರ ಥಾಟ್ ಪ್ರೊಸೆಸ್ ಏನೋ ನಮಗೆ ಗೊತ್ತಿಲ್ಲ, ಬಟ್ ಅದು ಪ್ರೈಸ್ ಅಲ್ಲಿ ನಮಗೆ ಕಾಣಿಸ್ತಾ ಇದೆ. ಸೊ ಹಾಗಾಗಿನೇ ಅವ್ರು ಸ್ಟ್ರಾಂಗ್ ಆಗಿರೋದಕ್ಕೆ ಅಲ್ಲಿಂದ ಮೇಜರ್ ಆಗಿ ರಿವರ್ಸ್ ಅಲ್ಲಿ ಬಂದಿರತಕ್ಕಂಥದ್ದು. ಒಂದ್ಸತಿ ಆ ರೀತಿ ನಾವು ನೋಡೋಕಾಯ್ತು ಪಾಸ್ಟ್ ಅಲ್ಲಿ, ಹಿಸ್ಟರಿಕಲಿ ಆ ರೀತಿ ಅಂತಹ ಒಂದು ಇನ್ಫಾರ್ಮೇಶನ್ ನಮಗಿದೆ ಅಂತಂದ್ರೆ, ನಮ್ಗೆ ಗೊತ್ತಾಗ್ತಾ ಇದೆ ಅಲ್ಲಿ ಒಬ್ಬ ಸೆಲ್ಲರ್ ಸ್ಟ್ರಾಂಗ್ ಆಗಿ ಎಂಟ್ರಿ ಆಗಿದ್ದಾನೆ ಅಂತ ಹೇಳ್ಕೊಂಡು, ಕರೆಕ್ಟ್ ಅಲ್ವಾ? ಸೊ ಈ ಅಂತ ಪಾಯಿಂಟ್ಗಳು ಏನಿದೆಯೋ, ರಿವರ್ಸಲ್ ಪಾಯಿಂಟ್ಸ್, ಅದು ಕೆಳಗಡೆಗೂ ಆಗಿರ್ಬೋದು. ಈಗ ಮಾರ್ಕೆಟ್ ಕೆಳಗಡೆ ಹೋಗ್ತಾ ಇತ್ತು, ಸಡನ್ಲಿ ಮಾರ್ಕೆಟ್ ಮತ್ತೆ ರಿವರ್ಸಲ್ ತಗೊಳ್ತು ಅಂತ ಅಂದ್ರೆ ಅಥವಾ ರಿವರ್ಸ್ ಆಯ್ತು ಅಂತ ಅಂದ್ರೆ ಕೆಳಗಡೆಗೆ ಒಂದು ಪಾಯಿಂಟ್ ಸಿಕ್ತು. ಸೊ ಈ ರೀತಿಯಾದಂತಹ ಪಾಯಿಂಟ್ಸ್ಗಳನ್ನ ಸ್ವಿಂಗ್ ಪಾಯಿಂಟ್ಸ್ಗಳು ಅಂತ ಹೇಳ್ಬೋದು. ಇವಾಗ ಬರ್ತಕ್ಕಂಥ ಕಾನ್ಸೆಪ್ಟ್ ಇದೆ ಅಲ್ವಾ, ತುಂಬಾ ಕ್ರಿಟಿಕಲ್ ಪಾಯಿಂಟ್, ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಅಂತ ಹೇಳ್ತಾರೆ. ಸೊ ಇನ್ ಸಿಂಪಲ್ ವರ್ಡ್ಸ್ ಹೇಳ್ಬೇಕಪ್ಪ ಅಂದ್ರೆ, ಈಗ ರಿವರ್ಸ್ ಅಲ್ಲಿ ನಮ್ಗೆ ಬಂದಿತ್ತು, ಫಾರ್ ಎಕ್ಸಾಂಪಲ್ ಮಾರ್ಕೆಟ್ ಮೇಲೆ ಹೋಗ್ತಾ ಇತ್ತು, ಇಮಿಡಿಯೇಟ್ಲಿ ರಿವರ್ಸಲ್ ಆಗಿದೆ ಅಂತ ಅನ್ಕೊಂಡು ನಮ್ಗೊಂದು ಸ್ವಿಂಗ್ ಪಾಯಿಂಟ್ ಸಿಕ್ತು, ಕರೆಕ್ಟ್ ಅಲ್ವಾ? ಸೊ ಅಲ್ಲಿ ಮತ್ತೆ ವಾಪಸ್ ಮಾರ್ಕೆಟ್ ರೀಚ್ ಆದಾಗ ಎರಡು ರೀತಿಯಾದಂತಹ ಆಕ್ಷನ್ಸ್ಗಳಾಗ್ಬೋದು. ಒಂದು, ಸೆಲ್ಲರ್ಸ್ಗಳು ಏನು ಇನಿಷಿಯಲಿ ಎಂಟ್ರಿ ಆಗಿದ್ರು ಆ ಪಾಯಿಂಟ್ ಅಲ್ಲಿ, ಅವರು ಮತ್ತೆ ಡಿಫೆಂಡ್ ಮಾಡ್ಕೊಳ್ಬಹುದು, ಅಂದ್ರೆ ಅವ್ರು ಮತ್ತೆ ಎಂಟ್ರಿ ಆಗ್ಬೋದು, ಮತ್ತೆ ಮಾರ್ಕೆಟ್ ಅಲ್ಲಿಂದ ಕೆಳಗಡೆ ಬರ್ಬೋದು. ಆರ್ ಮಾರ್ಕೆಟ್ ಅದನ್ನ ಬ್ರೇಕ್ ಮಾಡ್ತು ಅಂತಂದ್ರೆ, ಈಗ ಸಪೋಸ್ ಆ ಲೆವೆಲ್ ಬ್ರೇಕ್ ಆಯ್ತಪ್ಪ, ಮೇಲೆ ಹೋಗ್ತು ಮಾರ್ಕೆಟ್ ಅಂತಂದ್ರೆ ಬಯರ್ಸ್ಗಳು ಡಾಮಿನೆನ್ಸ್ ಜಾಸ್ತಿ ಇದೆ, ಸ್ಟ್ರಾಂಗ್ ಇದ್ದಾರೆ ಅಂತ ಅರ್ಥ. ಆ ರೀತಿ ಅಂತ ಸಂದರ್ಭದಲ್ಲಿ ಮುಂಚೆ ಯಾರು ಸೆಲ್ ಮಾಡಿರ್ತಾರೋ ಅವರು ಹೈಯರ್ ಪ್ರೈಸಸ್ ಅಲ್ಲಿ ಅವರ ಪೊಸಿಷನ್ ನಿಂದ ಹೊರಗಡೆ ಬರ್ತಕ್ಕಂತಹ ಚಾನ್ಸ್ ಇರುತ್ತೆ. ಅಂದ್ರೆ ಲಾಸ್ ತಗೊಂಡ್ರು ಪರವಾಗಿಲ್ಲ, ಜಾಸ್ತಿ ಲಾಸ್ ಬೇಡ ಅಂತ ಹೊರಗಡೆ ಬರ್ತಕ್ಕಂತಹ ಚಾನ್ಸಸ್ ಇರುತ್ತೆ. ಆ ರೀತಿ ಅಂತ ಸಂದರ್ಭದಲ್ಲಿ ಈ ಲೆವೆಲ್ ಬ್ರೇಕ್ ಆಯ್ತು ಅಂತ ಅಂದ್ರೆ ಇಮಿಡಿಯೇಟ್ ಮೊಮೆಂಟಮ್ ಅಂತ ಹೇಳ್ತಾರೆ, ಅಥವಾ ಒಂದು ಮೂವ್ಮೆಂಟ್ ಸ್ಟಾರ್ಟ್ ಆಗುತ್ತೆ ಇಮಿಡಿಯೇಟ್ ಆಗಿ ಇನ್ ದ ಅಪ್ವರ್ಡ್ ಡೈರೆಕ್ಷನ್. ಇದನ್ನೇ ಬ್ರೇಕ್ಔಟ್ ಅಂತ ಹೇಳ್ತಾರೆ. ಸೊ ಬೇಸಿಕಲಿ ಈ ಸ್ವಿಂಗ್ ಪಾಯಿಂಟ್ ಏನಿದೆಯೋ, ಆ ಸ್ವಿಂಗ್ ಪಾಯಿಂಟ್ನ ಒಂದು ಲೈನ್ ನ ರೆಫರೆನ್ಸ್ ಆಗಿ ತಗೊಂಡ್ವಿ. ಅಗೇನ್ ಇದರಲ್ಲಿ ಸುಮಾರು ಪ್ಯಾಟರ್ನ್ಸ್ಗಳು ಬರುತ್ತೆ, ನಾವು ಚಾರ್ಟ್ ಅಲ್ಲಿ ಡಿಸ್ಕಷನ್ ಮಾಡೋಣ. ಒಂದ್ಸತಿ ಆ ಲೆವೆಲ್ ಬ್ರೇಕ್ ಆಯ್ತು ಅಂತ ಅಂದ್ರೆ ಬೈಯರ್ಸ್ ಅಥವಾ ಬೈಯಿಂಗ್ ಮೊಮೆಂಟಮ್ ಏನಿದೆಯೋ ಬರ್ತಕ್ಕಂತಹ ಚಾನ್ಸ್ ಇರುತ್ತೆ. ಈ ಫೆನಾಮಿನಾ ಏನಿದೆಯೋ, ಈ ಸಿಚುವೇಶನ್ ಅನ್ನ ಬ್ರೇಕ್ಔಟ್ ಅಂತ ಹೇಳ್ತಾರೆ. ಇದೇ ರೀತಿ ಮಾರ್ಕೆಟ್ ಕೆಳಗಡೆ ಹೋಗ್ತಾ ಇತ್ತು, ಇಮಿಡಿಯೇಟ್ ರಿವರ್ಸಲ್ ತಗೊಂಡಿದೆ ಅಂದ್ರೆ ಸದ್ಯಕ್ಕೆ ಮಾರ್ಕೆಟ್ ಮೇಲೆ ಟ್ರೇಡ್ ಆಗ್ತಾ ಇದೆ, ಬಟ್ ಕೆಳಗಡೆಗೆ ಒಂದು ಸ್ಟ್ರಾಂಗ್ ರಿವರ್ಸಲ್ ಇದೆ ಅಂತ ಅಂದ್ರೆ ಮತ್ತೆ ವಾಪಸ್ ಮಾರ್ಕೆಟ್ ಆ ಪ್ರೈಸ್ ನ ರೀಚ್ ಆದ್ರೆ ಇದರ್ ಮಾರ್ಕೆಟ್ ಆ ಒಂದು ಲೆವೆಲ್ ನ ಟಚ್ ಮಾಡ್ಕೊಂಡು ಮೇಲೆ ಹೋಗ್ಬೋದು, ಅಥವಾ ಆ ಲೆವೆಲ್ ನ ಬ್ರೇಕ್ ಆಯ್ತು ಅಂತಂದ್ರೆ ಕಳೆದ ಅಂದ್ರೆ ಲಾಸ್ಟ್ ಯಾರು ಬೈ ಮಾಡಿರ್ತಾರೋ ಅವರು ಮತ್ತೆ ವಾಪಸ್ ಲೋವರ್ ಪ್ರೈಸಸ್ಗೆ ಸೆಲ್ ಮಾಡ್ತಕ್ಕಂಥ ಚಾನ್ಸ್ ಇರುತ್ತೆ, ಮಾರ್ಕೆಟ್ ಮತ್ತೆ ಕಂಟಿನ್ಯೂಸ್ ಆಗಿ ಕೆಳಗಡೆ ಹೋಗ್ತಕ್ಕಂಥ ಚಾನ್ಸ್ ಇರುತ್ತೆ. ಸೊ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥ ಪಾಯಿಂಟ್, ಯಾವುದೇ ಟ್ರೆಂಡ್ ಇರಲಿ, ಅದು ಯಾವುದೇ ಒಂದು ಮೂಮೆಂಟ್ ಅಂದ್ರೂ ಕೂಡ ಅದು ಇದರ್ ಬ್ರೇಕ್ಔಟ್ ಇಂದ ಸ್ಟಾರ್ಟ್ ಆಗುತ್ತೆ, ಅಥವಾ ಈಗೇನು ನಾವು
ಬ್ರೇಕ್ಔಟ್ ಹಾಗೆ ಬ್ರೇಕ್ ಡೌನ್ ಅಂತಾರೆ. ಬ್ರೇಕ್ ಡೌನ್ ಅಂತಂದ್ರೆ ನೆಗೆಟಿವ್ ಮೂವ್ಮೆಂಟ್ ಆಗ್ತಕ್ಕಂಥದ್ದು, ಬ್ರೇಕ್ಔಟ್ ಅಂತಂದ್ರೆ ಪಾಸಿಟಿವ್ ಮೂಮೆಂಟಮ್ ಅಂತ ಹೇಳ್ಬೋದು. ಸೊ ಇದರ್ ಬ್ರೇಕ್ಔಟ್ ಆಗ್ಬೋದು, ಬ್ರೇಕ್ ಡೌನ್ ಆಗ್ಬೋದು, ಅದ್ರ ಮೂಲಕ ಪಾಸಿಟಿವ್ ಮೂಮೆಂಟಮ್ ಅಥವಾ ನೆಗೆಟಿವ್ ಮೂಮೆಂಟಮ್ ಡೈರೆಕ್ಷನ್ ಅಪೋಸಿಟ್ ಆ ಒಂದು ಲೈನ್ ನ ಮೇಲೆ ಟ್ರೇಡ್ ಆಗ್ಬೋದು ಅಥವಾ ಸ್ವಿಂಗ್ ಪಾಯಿಂಟ್ ನ ಮೇಲೆ ಟ್ರೇಡ್ ಆಗಕ್ಕೆ ಸ್ಟಾರ್ಟ್ ಆಗ್ಬೋದು, ಅಥವಾ ಆ ಲೈನ್ ಇಂದ ಅಥವಾ ಪಾಯಿಂಟ್ ಇಂದ ಮತ್ತೆ ವಾಪಸ್ ಸೇಮ್ ಲಾಸ್ಟ್ ಯಾವ ರೀತಿ ರಿವರ್ಸಲ್ ಆಗಿತ್ತು ಅದೇ ರೀತಿ ರಿವರ್ಸಲ್ ಆಗ್ಬೋದು, ಆ ರೀತಿ ಅಂತ ಸಿಚುವೇಶನ್ ಫಾಲ್ಸ್ ಬ್ರೇಕ್ಔಟ್ ಅಂತ ನಾವು ಹೇಳ್ತೇವೆ. ಸೊ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಅಂದ್ರೆ ಏನಪ್ಪ ಹಾಗಿದ್ರೆ ಇಲ್ಲಿ ಸ್ವಿಂಗ್ ಪಾಯಿಂಟ್ ನಮ್ಗೆ ಅರ್ಥ ಆಯ್ತು, ಕರೆಂಟ್ ಮಾರ್ಕೆಟ್ ಪ್ರೈಸ್ ಇಲ್ಲಿದೆ, ಸದ್ಯಕ್ಕೆ ಸ್ವಿಂಗ್ ಪಾಯಿಂಟ್ ಇಲ್ಲಿದೆ ಅಥವಾ ಮಲ್ಟಿಪಲ್ ಸ್ವಿಂಗ್ ಪಾಯಿಂಟ್ಸ್ ಅಲ್ಲಿ ಮಾರ್ಕೆಟ್ ರೆಸ್ಪೆಕ್ಟ್ ಮಾಡ್ತಿದೆ ಆ ಲೆವೆಲ್ನ ಅಂತಂದ್ರೆ ಲೆವೆಲ್ ಮೇಲೆ ಇದೆ ಬಟ್ ಪ್ರೈಸ್ ಕೆಳಗಡೆಗೆ ಇದೆ ಅಂತಂದ್ರೆ ಆ ರೀತಿ ಅಂತ ಮೇಲೆ ಇರ್ತಕ್ಕಂಥ ಲೆವೆಲ್ ಅನ್ನ ನಾವು ರೆಸಿಸ್ಟೆನ್ಸ್ ಅಂತ ಹೇಳ್ಬೋದು. ಅಂದ್ರೆ ಮಾರ್ಕೆಟ್ ಮತ್ತೆ ವಾಪಸ್ ಆ ಲೆವೆಲ್ಗೆ ರೀಚ್ ಆಯ್ತು ಅಂತಂದ್ರೆ ಇದರ ಕೆಳಗಡೆ ಬರ್ತಕ್ಕಂತಹ ರೆಜಿಸ್ಟ್ ಮಾಡ್ತಕ್ಕಂಥ ಚಾನ್ಸ್ ಇರುತ್ತೆ, ಬಟ್ ಬ್ರೇಕ್ ಆಯ್ತು ಅಂತಂದ್ರೆ ಪಾಸಿಟಿವ್ ಮೊಮೆಂಟಮ್ ಬರ್ತಕ್ಕಂಥ ಚಾನ್ಸ್ ಇರುತ್ತೆ. ಸಿಮಿಲರ್ಲಿ ಸಪೋರ್ಟ್ ಅಂದ್ರೆ ಪ್ರೆಸೆಂಟ್ ಮಾರ್ಕೆಟ್ ಪ್ರೈಸ್ ಮೇಲೆ ಇದೆ, ಲೆವೆಲ್ ಕೆಳಗಡೆಗಿದೆ. ಸೊ ಈ ರೀತಿಯಾದಂತಹ ವಿಷಯ ಅಂತ ಬಂದಾಗ ಆಬ್ವಿಯಸ್ಲಿ ನಾವು ಆ ಒಂದು ಲೆವೆಲ್ ಅನ್ನ ನಾವು ಸಪೋರ್ಟ್ ಅಂತ ಹೇಳ್ಬೋದು. ಬಟ್ ಕ್ರಿಟಿಕಲ್ ಪಾಯಿಂಟ್ ಏನಪ್ಪ ಅಂದ್ರೆ ಇಲ್ಲಿ ಈ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಮೇಲೆ ಅಥವಾ ಕೆಳಗಡೆಗೆ ಮಾರ್ಕೆಟ್ ಮೇಲೆ ಆಯ್ತು. ಫಾರ್ ಎಕ್ಸಾಂಪಲ್ ಈಗ ರೆಸಿಸ್ಟೆನ್ಸ್ ಲೆವೆಲ್ ಇತ್ತು, ರೆಸಿಸ್ಟೆನ್ಸ್ ಮೇಲೆ ಮಾರ್ಕೆಟ್ ಬಂದಾಯ್ತು ಅಂದ್ರೆ ಮಾರ್ಕೆಟ್ ಪ್ರೈಸ್ ಆ ಕ್ರಿಟಿಕಲ್ ಲೆವೆಲ್ ಮೇಲೆ ಇವಾಗ ಟ್ರೇಡ್ ಆಗ್ತಾ ಇದೆ. ಸೊ ಲಾಸ್ಟ್ ಏನ್ ರೆಸಿಸ್ಟೆನ್ಸ್ ಆಗಿತ್ತು ಲೈನ್ ಅದೇ ಇವಾಗ ಸಪೋರ್ಟ್ ಆಗಿ ಆಕ್ಟ್ ಆಗುತ್ತೆ. ಸಿಮಿಲರ್ಲಿ ಮಾರ್ಕೆಟ್ ಕೆಳಗಡೆ ಮೂವ್ ಆಗಿದೆ ಅಂತ ಅನ್ಕೋಣ, ಲಾಸ್ಟ್ ಒಂದು ಲೆವೆಲ್ ಇತ್ತು ಅದ್ರ ಮೇಲೆ ಕೆಳಗಡೆ ಮೂವ್ ಆಗ್ತಾ ಇದೆ ಅಂತಂದ್ರೆ ಈಗ ಮಾರ್ಕೆಟ್ ಪ್ರೈಸ್ ಕೆಳಗಡೆಗಿದೆ, ಪ್ರೈಸ್ ಲೆವೆಲ್ ಮೇಲೆ ಇದೆ ಅಂತಂದ್ರೆ ಆ ರೀತಿ ಅಂತ ಲೆವೆಲ್ ಮುಂಚೆದ ಸಪೋರ್ಟ್ ಆಗಿದ್ರು ಕೂಡ ಇವಾಗ ರೆಸಿಸ್ಟೆನ್ಸ್ ಆಗಿ ಕೆಲಸ ಮಾಡುತ್ತೆ. ಇದನ್ನ ಪೊಲಾರಿಟಿ ಆಫ್ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಅಂತ ಹೇಳ್ತಾರೆ. ತುಂಬಾ ಬೇಸಿಕ್ ಕಾನ್ಸೆಪ್ಟ್ ಇದು, ಪ್ರೊಜೆಕ್ಷನ್ ಅಲ್ಲಿ ಬರ್ತಕ್ಕಂಥದ್ದು. ಇದ್ರ ಬಗ್ಗೆ ಸಪರೇಟ್ ಆಗಿ ಇನ್ನೊಂದು ವಿಡಿಯೋಸ್ ಮಾಡಬೇಕು ಅಥವಾ ಇದ್ರ ರಿಲೇಟೆಡ್ ಫರ್ದರ್ ಮಾಹಿತಿಗಳು ಬೇಕು ಅಂತಂದ್ರೆ ನಿಮಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಇವಾಗ ನಮ್ಗೆ ಅರ್ಥ ಆಗಿರ್ತಕ್ಕಂಥ ಪಾಯಿಂಟ್ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಅನ್ನೋ ಕಾನ್ಸೆಪ್ಟ್ ಬರುತ್ತೆ. ಇದನ್ನ ಬ್ರೇಕ್ ಆಯ್ತು, ಮಾರ್ಕೆಟ್ಸ್ಗಳು ಬ್ರೇಕ್ ಆಯ್ತು ಅಂತಂದ್ರೆ ಆ ಬ್ರೇಕ್ಔಟ್ ಡೈರೆಕ್ಷನ್ ಅಲ್ಲಿ ಮಾರ್ಕೆಟ್ ಮೂವ್ ಆಗತಕ್ಕಂತಹ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ ಅಂತ ಹೇಳ್ಕೊಂಡು ಇದೇ ಎಕ್ಸಾಕ್ಟ್ ಪ್ರೊಸೆಸ್ ಅನ್ನ ನಾವು ಇವತ್ತು ಇಟ್ಕೊಂಡು ಅನಲೈಸ್ ಮಾಡಕ್ ಹೋಗ್ತಾ ಇರ್ತಕ್ಕಂಥದ್ದು ಟಾಪ್ 5 ಕಂಪನೀಸ್ಗಳ ಬಗ್ಗೆ. ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಗಳು ಬರುತ್ತೆ ಪ್ರೊಜೆಕ್ಷನ್ ಅಲ್ಲಿ, ಬಟ್ ಅಗೇನ್ ಎಲ್ಲಾ ಬಾಯ್ಲ್ ಡೌನ್ ಆಗೋದನ್ನು ಕೂಡ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಗೆ. ಸೊ ಇವಾಗ ಆ ಸ್ಟಾಕ್ಸ್ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ವೆಲ್ ನೋಡ್ತಾ ಇರ್ಬೋದು ನೀವು ನಮ್ಮ ಲಿಸ್ಟ್ ಇರ್ತಕ್ಕಂಥ ಮೊದಲನೇ ಕಂಪನಿ ಬಂದು ಕೆಂಬಾಂಡ್ ಕೆಮಿಕಲ್ಸ್ ಅಂತ ಹೇಳ್ಕೊಂಡು. ಸೊ ಇದರಲ್ಲಿ ಕಾಣ್ತಾ ಇರ್ತಕ್ಕಂಥ ಪ್ಯಾಟರ್ನ್ ಏನಪ್ಪ ನಿಮ್ಗೆ, ಒಂದೈದು ನಿಮಿಷ ನಾನು ಇಲ್ಲಿ ತೋರಿಸ್ಕೊಡ್ತೀನಿ. ಡ್ರಾ ಅಂತ ಹೋದ್ರೆ ನೀವು ಈ ಪರ್ಟಿಕ್ಯುಲರ್ ಲೆವೆಲ್ ಏನಿದೆಯೋ ತುಂಬಾ ಕ್ರಿಟಿಕಲ್ ರೋಲ್ ಅಂತ ನಾವು ಹೇಳ್ಬೋದು ಈ ಪರ್ಟಿಕ್ಯುಲರ್ ಲೆವೆಲ್ ಪ್ಲೇ ಮಾಡ್ತಕ್ಕಂಥದ್ದು. ಬಿಕಾಸ್ ಇಲ್ಲಿ ನೋಡ್ತಾ ಇರ್ಬೋದು ನೀವು ಕನ್ಸಿಸ್ಟೆಂಟ್ ಆಗಿ ಈ ಲೆವೆಲ್ ಹತ್ರ ಸುಮಾರು ಆಕ್ಟಿವಿಟೀಸ್ಗಳು ಪಾಸ್ಟ್ ಅಲ್ಲಿ ಆಗ್ತಾ ಇದೆ ನೋಡಿ. ಇಲ್ಲಿ ಬಂದಾಗ ಮತ್ತೆ ಮಾರ್ಕೆಟ್ ಕೆಳಗಡೆ ಮೂವ್ ಆಯ್ತು. ಸಿಮಿಲರ್ಲಿ ರೀಸೆಂಟ್ ಆಗಿ ಆಗಿರ್ತಕ್ಕಂಥ ಬದಲಾವಣೆಗಳು ಏನಪ್ಪ ಅಂತ ಅಂದ್ರೆ ಈ ಪರ್ಟಿಕ್ಯುಲರ್ ಲೆವೆಲ್ 1, 2, 3 ಕಡೆಗೆ ಮಾರ್ಕೆಟ್ ಬಂದು ಕಂಟಿನ್ಯೂಸ್ ಆಗಿ ಟಚ್ ಮಾಡ್ತಾ ಇದೆ, ಮತ್ತೆ ವಾಪಸ್ ಮೂವ್ ಆಗ್ತಾ ಇದೆ, ಕೆಳಗಡೆ ಮೂವ್ ಆಗ್ತಾ ಇದೆ. ಸೊ ಇದರಲ್ಲಿ ಮೇನ್ ಆಗಿ ನಾವು ಅಬ್ಸರ್ವ್ ಮಾಡಬೇಕಾಗಿರ್ತಕ್ಕಂಥ ಪಾಯಿಂಟ್ ಏನಪ್ಪ ಅಂದ್ರೆ ಫಸ್ಟ್ ಲೆವೆಲ್ ಅಲ್ಲಿ ಇಲ್ಲೇನು ಟಚ್ ಮಾಡ್ತೋ ಅಂದ್ರೆ ರೆಸಿಸ್ಟೆನ್ಸ್ ಸಿಕ್ತು ನಮಗೆ ಕೆಳಗಡೆ ಮೂವ್ ಆಯ್ತು ಮಾರ್ಕೆಟ್. ಬಟ್ ಸೆಕೆಂಡ್ ಟೈಮ್ ಬಂದಾಗ ಅಂದ್ರೆ ಸೆಕೆಂಡ್ ಟೈಮ್ ಅದೇ ಪ್ರೈಸ್ಗೆ ಬಂದಾಗ ಈ ಒಂದು ರೆಜಿಸ್ಟ್ ಆದ್ರೂ ಕೂಡ ರೆಜಿಸ್ಟೆನ್ಸ್ ಏನಿದೆಯೋ ಅಂದ್ರೆ ಸೆಲ್ಲರ್ಸ್ಗಳ ಡಾಮಿನೆನ್ಸ್ ಬಹಳ ಕಡಿಮೆ ಇದೆ ಇಲ್ಲಿ, ಅಗೇನ್ ಇಲ್ಲಿಂದಾನೇ ಮಾರ್ಕೆಟ್ ಮೇಲ್ಗಡೆಗೆ ರಿವರ್ಸಲ್ ತಗೊಂಡಿದೆ. ಅಂದ್ರೆ ಓವರ್ಆಲ್ ಬೈಯಿಂಗ್ ಪ್ರೆಸೆನ್ಸ್ ಏನಿದೆಯೋ ಜಾಸ್ತಿ ಇದೆ ಅಂತ ನಾವು ಹೇಳ್ಬೋದು. ಅಂದ್ರೆ ಸೆಲ್ಲರ್ಸ್ಗಳು ಕೆಳಗಡೆಗೆ ತಗೊಂಡು ಹೋದ್ರಲ್ಲಿ ಫೇಲ್ ಆಗ್ತಾ ಇದಾರೆ. ಈ ರೀತಿ ಅಂತ ಸಂದರ್ಭದಲ್ಲಿ ಈ ಪರ್ಟಿಕ್ಯುಲರ್ ಲೆವೆಲ್ ಏನಿದೆಯೋ ನಮಗೆ ಅರೌಂಡ್ 222 ಅಂತ ಹೇಳ್ತಾ ಇದೆ. ಸೊ 225 ಅಂತ ಅನ್ಕೋಣ, ಈ 225 ಲೆವೆಲ್ ಮೇಲೆ ಮಾರ್ಕೆಟ್ ಕ್ಲೋಸ್ ಆಯ್ತು ಅಂತ ಅಂದ್ರೆ ಪ್ರೈಸ್ ಮೇಲ್ಗಡೆಗೆ ಮೂವ್ ಆಗ್ತಕ್ಕಂತಹ ಚಾನ್ಸ್ ಇರುತ್ತೆ. ಈ ರೀತಿಯಾದಂತಹ ಸಂದರ್ಭದಲ್ಲಿ ನಾವು ಲಾಸ್ಟ್ ಹೈ ಏನಿದೆಯೋ ಆ ಹೈ ಅನ್ನೇ ಟಾರ್ಗೆಟ್ ಮಾಡಬಹುದು. ಫಾರ್ ಎಕ್ಸಾಂಪಲ್ ಈ ಕೇಸ್ ಅಲ್ಲಿ ಅರೌಂಡ್ 280-285 ಲೆವೆಲ್ ಏನಿದೆಯೋ ಟಾರ್ಗೆಟ್ ಆಗಿರುತ್ತೆ ಈ ಪರ್ಟಿಕ್ಯುಲರ್ ಕೇಸ್ ಅಲ್ಲಿ. ಸೊ ಅಥವಾ 1:2 ಕೂಡ ನಾವು ಟಾರ್ಗೆಟ್ ಇಟ್ಕೊಳ್ಬಹುದು. ಸ್ಟಾಪ್ ಲಾಸ್ ಬಂದು ಲಾಸ್ಟ್ ಸ್ವಿಂಗ್ ಲೋ ಏನಿದೆಯೋ 189. ಸೊ ಈ ಪರ್ಟಿಕ್ಯುಲರ್ ಸ್ವಿಂಗ್ ಲೋ ಅಂತ ಹೇಳ್ತೀವಿ ಅಥವಾ ಸ್ವಿಂಗ್ ಪಾಯಿಂಟ್ ಅಂತ ಏನ್ ಹೇಳ್ತೀವೋ ಈ ಲಾಸ್ಟ್ ರಿವರ್ಸಲ್ ಆಗಿರ್ತಕ್ಕಂಥ ಪಾಯಿಂಟ್ ಅನ್ನೇ ನಾವು ಸ್ಟಾಪ್ ಲಾಸ್ ಆಗಿ ಇಟ್ಕೊಳ್ಬಹುದು 190-190. ಅಥವಾ ನೀವು 1:2 ಟಾರ್ಗೆಟ್ ಮಾಡ್ತಿದ್ರಾ ಅಂತ ಅಂದ್ರೆ ಫಾರ್ ಎಕ್ಸಾಂಪಲ್ 225 ಇದೆ, ನೀವು ಇಲ್ಲಿ ಟಾರ್ಗೆಟ್ ಮಾಡ್ತಿದ್ರಾ ಅಂತಂದ್ರೆ ರಫ್ಲಿ ಅರೌಂಡ್ 198-197 ಅಂತದನ್ನು ಕೂಡ ನೀವು ಇಟ್ಕೋಬಹುದಾಗಿರುತ್ತೆ ಸ್ಟಾಪ್ ಲಾಸ್ ಅನ್ನ. ಸೊ ಈ ರೀತಿ ಅಂತ ಸಂದರ್ಭದಲ್ಲಿ ನಮಗೆ ಅರೌಂಡ್ 1:2 ಟ್ರೇಡ್ ಈ ರೀತಿ ಅಂತ ಸಂದರ್ಭದಲ್ಲಿ ಸಿಗುತ್ತೆ. ಅಂದ್ರೆ 1:2 ರಿವಾರ್ಡ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಈ ರೀತಿ ಅಂತ ಟ್ರೇಡ್ ಅಲ್ಲಿ. ಸೊ ಒಂದು ಮಾರ್ಕೆಟ್ ಕ್ಲೋಸಿಂಗ್ ಏನಿದೆಯೋ ಈ ಪರ್ಟಿಕ್ಯುಲರ್ ಲೆವೆಲ್ ಮೇಲೆ ಆಗಬೇಕು. ಆ ರೀತಿ ಅಂತ ಸಂದರ್ಭದಲ್ಲಿ ನಾವು ಎಂಟ್ರಿ ತಗೊಂಡ್ರು ಕೂಡ ನಾವು ಟಾರ್ಗೆಟ್ ಈ ಲೆವೆಲ್ ಅನ್ನ ಮಾಡಬಹುದಾಗಿರುತ್ತೆ, ಲಾಸ್ಟ್ ಆಲ್ ಟೈಮ್ ಹೈ ಅನ್ನ. ಹಾಗೆ ಈ ಕ್ಯಾಟಗರಿ ಲೆವೆಲ್ ಅಲ್ಲಿ ಅಂದ್ರೆ ಕೆಳಗಡೆ ಲಾಸ್ಟ್ ಸ್ವಿಂಗ್ ರಿವರ್ಸಲ್ ಏನಿದೆಯೋ ಅಲ್ಲಿ ನಾವು ಸ್ಟಾಪ್ ಲಾಸ್ ಅನ್ನ ಇಟ್ಕೊಳ್ಬಹುದಾಗಿರುತ್ತೆ. ಹಾಗೆ ವಾಲ್ಯೂಮ್ಸ್ ಗಳ ಬಗ್ಗೆ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಸೊ ಇಂಡಿಕೇಟರ್ಸ್ ಹೋಗಿ ನೀವು ವಾಲ್ಯೂಮ್ ಅಂತ ಕೊಟ್ರೆ, ವಾಲ್ಯೂಮ್ ಅನ್ನು ಆಡ್ ಮಾಡ್ತೀನಿ ನನ್ನ ಚಾರ್ಟ್ಗೆ. ವಾಲ್ಯೂಮ್ ಇಸ್ ನಥಿಂಗ್ ಬಟ್ ಟ್ರಾನ್ಸಾಕ್ಷನ್. ಸೊ ಎಷ್ಟು ಟ್ರಾನ್ಸಾಕ್ಷನ್ ಆಗಿದೆ ಆ ಪರ್ಟಿಕ್ಯುಲರ್ ಪೀರಿಯಡ್ ಅಲ್ಲಿ ಅನ್ನೋದನ್ನ ನಮಗೆ ತೋರಿಸುತ್ತೆ.
ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ನೀವು ಗಮನಿಸಬೇಕಾಗಿರೋದು ಈ ಲೆವೆಲ್ ಅಲ್ಲಿ ನೋಡಿದ ತಕ್ಷಣ ನಮ್ಗೆ ಅರ್ಥ ಆಗ್ತಾ ಇದೆ ಎಲ್ಲೆಲ್ಲಿ ಜಾಸ್ತಿ ವಾಲ್ಯೂಮ್ಸ್ ಗಳು ಬಂದಿದೆ ಅಂತ ಹೇಳ್ಕೊಂಡು ಈ ಲೆವೆಲ್ ಅಲ್ಲಿ ನೋಡ್ತಾ ಇರ್ಬೋದು ನೀವು ಈ ಲೆವೆಲ್ ಅಲ್ಲಿ ನಮಗೆ ಜಾಸ್ತಿ ವಾಲ್ಯೂಮ್ ಬಂದಿದೆ ಅಂದ್ರೆ ಲಾಸ್ಟ್ ರೆಸಿಸ್ಟೆನ್ಸ್ ಆಗಿರ್ತಕ್ಕಂಥ ಸಮಯದಲ್ಲಿ. ಬಟ್ ಕ್ರಿಟಿಕಲ್ ಪಾಯಿಂಟ್ ಏನಪ್ಪ ಅಂದ್ರೆ ಇಲ್ಲಿಂದ ಸೆಲ್ಲಿಂಗ್ ಏನು ಮೊಮೆಂಟಮ್ ಬಂದಿದೆಯೋ ಅದು ತುಂಬಾ ಸ್ಟ್ರಾಂಗ್ ಇಲ್ಲ, ಸ್ಟ್ರಾಂಗ್ ಇತ್ತು ಅಂತಂದ್ರೆ ಕೆಳಗಡೆ ಲೆವೆಲ್ ವರೆಗೂ ಬರಬೇಕಿತ್ತು ಬಟ್ ಬಂದಿಲ್ಲ. ಸೊ ಹಾಗಾಗಿ ಎಲ್ಲೆಲ್ಲ ವಾಲ್ಯೂಮ್ಸ್ ಗಳು ಬಂದಿದೆಯೋ, ತುಂಬಾ ದೊಡ್ಡ ದೊಡ್ಡ ವಾಲ್ಯೂಮ್ಸ್ ಗಳು ಬಂದಿದೆಯೋ ಅಲ್ಲಿಂದ ಮೇಜರ್ ಚೇಂಜಸ್ ಗಳು ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಮಾರ್ಕೆಟ್ಸ್ ಅಲ್ಲಿ. ಸೊ ಹಾಗಾಗಿ ಬ್ರೇಕ್ಔಟ್ ಅಷ್ಟೇ ಅಲ್ಲ, ಬ್ರೇಕ್ಔಟ್ ಜೊತೆ ಜೊತೆಗೇನೆ ವಾಲ್ಯೂಮ್ಸ್ ಕೂಡ ನಮ್ಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ನೋಡಿ ಲಾಸ್ಟ್ ಇಷ್ಟು ವಾಲ್ಯೂಮ್ ಗಳು ಬಂದಿದೆ, ಇದಕ್ಕಿಂತ ಒಂಚೂರು ಜಾಸ್ತಿ ವಾಲ್ಯೂಮ್ ಬಂತು ಅಂತಂದ್ರೆ ಈ ಬ್ರೇಕ್ಔಟ್ಗೆ ನಮಗೆ ವಾಪಸ್ ಒಂದು ವ್ಯಾಲಿಡೇಷನ್ ಸಿಕ್ಕಾಗುತ್ತೆ. ಬ್ರೇಕ್ಔಟ್ ಆಯ್ತು ಅಂತಂದ್ರೆ ಅಥವಾ ಮಾರ್ಕೆಟ್ ಇದ್ರ ಮೇಲೆ ಕ್ಲೋಸ್ ಆಯ್ತು ಅಂತಂದ್ರೆ ಹೈ ಅನ್ನೇ ಟಾರ್ಗೆಟ್ ಮಾಡಬಹುದು. ಲಾಸ್ಟ್ ಸ್ವಿಂಗ್ ರಿವರ್ಸಲ್ ಏನಿದೆಯೋ ಅದನ್ನೇ ನಾವು ಸ್ಟಾಪ್ ಲಾಸ್ ಆಗಿ ಇಟ್ಕೊಂಡು ಈ ಟ್ರೇಡ್ ನ 1:2 ಎಕ್ಸಿಕ್ಯೂಟ್ ಮಾಡಬಹುದಾಗಿರುತ್ತೆ. ಸೊ ನಮ್ಮ ಲಿಸ್ಟ್ ಇರತಕ್ಕಂತಹ ನೆಕ್ಸ್ಟ್ ಕಂಪನಿ ಬಂದು ಹೆಲ್ತ್ ಕೇರ್ ಗ್ಲೋಬಲ್ ಅಂತ ಹೇಳ್ಕೊಂಡು ಇದಕ್ಕೆ ನಾನು ವೀಕ್ಲಿ ಚಾರ್ಟ್ ಅನ್ನ ಯೂಸ್ ಮಾಡ್ತಾ ಇದ್ದೀನಿ. ಮುಂಚೆ ನಾವು ಯೂಸ್ ಮಾಡಿದ್ದು ಡೈಲಿ ಚಾರ್ಟ್, ಇಲ್ಲಿ ನೋಡ್ತಾ ಇರಬಹುದು ನೀವು ವೀಕ್ಲಿ ಚಾರ್ಟ್ ಅನ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಇದರಲ್ಲಿ ಪ್ಯಾಟರ್ನ್ ಏನ್ ಫಾರ್ಮ್ ಆಗ್ತಾ ಇದ್ದೀನಿ ನೀವು ಗಮನಿಸ್ತಾ ಇರಬಹುದು. ಇಲ್ಲಿ ಈ ಲೆವೆಲ್ ಏನಿದೆಯೋ, ಸೊ ಅರೌಂಡ್ 305 ಲೆವೆಲ್ ಏನಿದೆಯೋ, ಕಂಟಿನ್ಯೂಸ್ ಆಗಿ ಮಾರ್ಕೆಟ್ ರಿಜೆಕ್ಷನ್ಸ್ ಗಳು ನಮಗೆ ಕಾಣ್ಲಿಕ್ಕೆ ಸಿಗ್ತಾ ಇದೆ. ಫಾರ್ ಎಕ್ಸಾಂಪಲ್ ಈ ಕೇಸ್ ಅಲ್ಲಿ ನೋಡ್ತಾ ಇರಬಹುದು ನೀವು, ಫಸ್ಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಮಾರ್ಕೆಟ್ ಮೇಲೆ ಮೂವ್ ಆಗಿತ್ತು. ಹಾಗೆ ಸೆಕೆಂಡ್ ಪಾಯಿಂಟ್ ಏನಪ್ಪಾ ಅಂದ್ರೆ ಈ ಪರ್ಟಿಕ್ಯುಲರ್ ಲೆವೆಲ್ ಅಲ್ಲಿ 1, 2, 3 ಕಡೆಗೆ ಕಂಟಿನ್ಯೂಸ್ ಆಗಿ ನಮ್ಗೆ ರೆಸಿಸ್ಟೆನ್ಸ್ ಸಿಗ್ತಾ ಇದೆ. ಹಾಗೆ ರೀಸೆಂಟ್ ಆಗಿ ಸಿಕ್ಕಿರತಕ್ಕಂತಹ ರೆಸಿಸ್ಟೆನ್ಸ್ ಏನಿದೆಯೋ ತುಂಬಾ ಸ್ಟ್ರಾಂಗ್ ಇಲ್ಲ ಅನ್ನೋದು ನಮ್ಗೆ ಇಲ್ಲಿ ಅರ್ಥ ಆಗ್ತಾ ಇದೆ. ಅಂದ್ರೆ ಸೆಲ್ಲರ್ಸ್ ಗಳು ಅಷ್ಟು ಸ್ಟ್ರಾಂಗ್ ಇಲ್ಲ, ಸ್ಟ್ರಾಂಗ್ ಇತ್ತು ಅಂತ ಅಂದ್ರೆ ನಮ್ಗೆ ಕೆಳಗಡೆ ವರ್ಗು ಮೂವ್ ಆಗಬೇಕಾಗಿತ್ತು, ತುಂಬಾ ದೊಡ್ಡ ಮೂವ್ಮೆಂಟ್ ಬರಬೇಕಾಗಿತ್ತು ಬಟ್ ಬಂದಿಲ್ಲ. ಸದ್ಯದ ಮಟ್ಟಿಗೆ ಈ ಪರ್ಟಿಕ್ಯುಲರ್ ಲೆವೆಲ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಒಂದೇ ನಿಮಿಷ, ಅದನ್ನು ಕೂಡ ಮಾರ್ಕ್ ಮಾಡ್ಬಿಡ್ತೀನಿ. ಈ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ ಮಾರ್ಕೆಟ್. ಅಂದ್ರೆ ಓವರ್ಆಲ್ ಇಲ್ಲಿ ಇಲ್ಲಿ ಹಾಗೆ ಇಲ್ಲಿ ಮಾರ್ಕೆಟ್ ಸಪೋರ್ಟ್ ತಗೊಳ್ತಾ ಇದೆ. ಈ ಎಂಟೈರ್ ಟೈಟ್ ರೇಂಜ್ ಅಲ್ಲಿ ಸದ್ಯಕ್ಕೆ ಮಾರ್ಕೆಟ್ ಇದೆ. ಬಟ್ ಚಾನ್ಸಸ್ ಏನಪ್ಪಾ ಅಂದ್ರೆ ಬ್ರೇಕ್ ಮಾಡಿ ಮಾರ್ಕೆಟ್ ಸ್ಟಾಕ್ ಮೇಲ್ಗಡೆ ಮೂವ್ ಆಗ್ತಕ್ಕಂತಹ ಸಾಧ್ಯತೆ ಜಾಸ್ತಿ ಇದೆ ಈ ಕೇಸ್ ಅಲ್ಲಿ. ಬಿಕಾಸ್ ಲಾಸ್ಟ್ ಬಂದಿರತಕ್ಕಂಥ ರೆಸಿಸ್ಟೆನ್ಸ್ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ. ಹಾಗೆ ವಾಲ್ಯೂಮ್ಸ್ ಗಳ ಇಂಪಾರ್ಟೆನ್ಸ್ ಕೂಡ ಗಮನಿಸಬಹುದಾಗಿರುತ್ತೆ ನೀವು. ಲಾಸ್ಟ್ ವಾಲ್ಯೂಮ್ ಎಲ್ಲಿ ಬಂದಿದ್ದು, ಜಾಸ್ತಿ ವಾಲ್ಯೂಮ್ ಬಂದಿದ್ದು ಈ ಒಂದು ಪರ್ಟಿಕ್ಯುಲರ್ ಸಂದರ್ಭದಲ್ಲಿ, ಅದಾದ್ಮೇಲೆ ಒನ್ ಆಫ್ ದ ಬಿಗ್ಗೆಸ್ಟ್ ಮೂವ್ಮೆಂಟ್ ಅಪ್ ಮೂವ್ಮೆಂಟ್ ನಮಗೆ ಕಾಣ್ಲಿಕ್ಕೆ ಸಿಕ್ಕಿದೆ. ಸೊ ಬ್ರೇಕ್ಔಟ್ ಆಗಿ ವಾಲ್ಯೂಮ್ ಸ್ಟ್ರಾಂಗ್ ಆಗಿ ನಮಗೆ ಸಿಗ್ತಾ ಇದೆ ಈ ಪರ್ಟಿಕ್ಯುಲರ್ ಲೆವೆಲ್ ಅಂತ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಈ ಕೇಸ್ ಅಲ್ಲಿ ಬ್ರೇಕ್ಔಟ್ ಸ್ಟ್ರಾಂಗ್ ಆಯ್ತು ಅಂತಂದ್ರೆ ಈಗ 305 ಲೆವೆಲ್ ಮೇಲೆ ಕ್ಲೋಸಿಂಗ್ ಬರಬೇಕು. ಅಟ್ ದ ಸೇಮ್ ಟೈಮ್ ವಾಲ್ಯೂಮ್ಸ್ ಗಳು ಜಾಸ್ತಿ ಬರ್ತಾ ಇದೆ ಅಂತಂದ್ರೆ 1:2 ಟಾರ್ಗೆಟ್ ಮಾಡಬಹುದಾಗಿರುತ್ತೆ. ಸೊ ಇದ್ರ ಪ್ರಕಾರ ಈ ಪರ್ಟಿಕ್ಯುಲರ್ ಹೈ ಏನಿದೆಯೋ ಅಂದ್ರೆ 305 ಲೆವೆಲ್ ಏನಿದೆಯೋ, ಬ್ರೇಕ್ಔಟ್ ಆಯ್ತು ಅಂತಂದ್ರೆ ರಫ್ಲಿ ಅರೌಂಡ್ 308-310 ಗೆ ನಮಗೆ ಎಂಟ್ರಿ ಸಿಗಬಹುದು. ಈ ರೀತಿ ಸಂದರ್ಭದಲ್ಲಿ ಸ್ಟಾಪ್ ಲಾಸ್ ಬಂದು ಲಾಸ್ಟ್ ಸ್ವಿಂಗ್ ಲೋನೇ ಆಗಿರುತ್ತೆ. ಸ್ವಿಂಗ್ ಲೋ ಎಲ್ಲಿದೆ, ಸೊ ಈ ಪರ್ಟಿಕ್ಯುಲರ್ ಲೆವೆಲ್ ಅಲ್ಲಿದೆ ನೋಡ್ತಾ ಇರಬಹುದು ನೀವು. ಲಾಸ್ಟ್ ಸ್ವಿಂಗ್ ಲೋ ಅಥವಾ ಸ್ವಿಂಗ್ ರಿವರ್ಸ್ ಅಲ್ಲಿ ಬಂದಿರತಕ್ಕಂಥದ್ದು ಅರೌಂಡ್ 277. ಸೊ ಈ ಪರ್ಟಿಕ್ಯುಲರ್ ಲೆವೆಲ್ ಅನ್ನೇ ನಾವು ಸ್ಟಾಪ್ ಲಾಸ್ ಆಗಿ ಇಟ್ಕೊಳ್ಬಹುದು. 1:2 ಟಾರ್ಗೆಟ್ ಮಾಡಬಹುದು. ರಫ್ಲಿ ಅರೌಂಡ್ 305 ಇಂದ 275 ಅಂತ ಅಂದ್ರೆ ಒಂದು 35 ಪಾಯಿಂಟ್ ಇದೆ. 35 ಪಾಯಿಂಟ್ ಅಂದ್ರೆ 70 ಪಾಯಿಂಟ್ ಮೇಲ್ಗಡೆಗೆ ನಾವು ಟಾರ್ಗೆಟ್ ಮಾಡಬಹುದಾಗಿರುತ್ತೆ ಈ ಒಂದು ಪರ್ಟಿಕ್ಯುಲರ್ ಕೇಸ್ ಅಲ್ಲಿ. ಅರೌಂಡ್ 380 ಪಾಯಿಂಟ್ಸ್ ಏನಿದೆಯೋ ಅಥವಾ 380 ರುಪೀಸ್ ನಮಗೆ ಟಾರ್ಗೆಟ್ ಆಗಿರುತ್ತೆ. ಈ ರೀತಿ ಅಂತ ಸ್ಟಾಕ್ಸ್ ನಲ್ಲಿ 1:2 ಟಾರ್ಗೆಟ್ ನಾವು ಮಾಡ್ತೀವಿ ಅಂತಂದ್ರೆ ಇದು ನಮ್ಮ ಎರಡನೇ ಸ್ಟಾಕ್ ಆಗಿತ್ತು. ಸೊ ನಮ್ಮಲ್ಲಿ ಇರತಕ್ಕಂತಹ ನೆಕ್ಸ್ಟ್ ಸ್ಟಾಕ್ ಬಂದು ಕಿಮ್ಸ್ ಅಂತ ಹೇಳ್ಕೊಂಡು, ಕಿಮ್ಸ್ ಅಂತ ಅಂದ್ರೆ ಸೊ ನಮ್ಮೆಲ್ಲರಿಗೂ ಗೊತ್ತಿದೆ ಬೇಸಿಕಲಿ ಕೃಷ್ಣ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ ಅಂತ ಹೇಳ್ಕೊಂಡು ಈ ಪರ್ಟಿಕ್ಯುಲರ್ ಕೇಸ್ ಅಲ್ಲಿ ಮೇನ್ ಆಗಿ ಇಲ್ಲೂ ಕೂಡ ಪ್ಯಾಟರ್ನ್ ಫಾರ್ಮ್ ಆಗ್ತಾ ಇರೋದನ್ನ ನಾವಿಲ್ಲಿ ಗಮನಿಸಬಹುದು. ಸೊ ಈ ಹೈ ಏನಿದೆಯೋ ಅಂದ್ರೆ 1566, ಸೊ ರಫ್ಲಿ ಅರೌಂಡ್ 1570 ಅಂತ ಅನ್ಕೊಳ್ಳೋಣ. 1570 ಲೆವೆಲ್ ಅಲ್ಲಿ ಅಗೇನ್ ಅಂಡ್ ಅಗೇನ್ ಮಾರ್ಕೆಟ್ ಬಂದ್ಬಿಟ್ಟು ವಾಪಸ್ ರಿಜಿಸ್ಟ್ ಆಗ್ತಾ ಇದೆ. ಸೊ ಈ ಕೇಸ್ ಅಲ್ಲಿ ನೋಡ್ತಾ ಇರಬಹುದು ನೀವು 1, 2. ಅಂಡ್ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ ಅಗೇನ್ ಇಲ್ಲೂ ಕೂಡ ಲಾಸ್ಟ್ ಬಂದಿರತಕ್ಕಂಥ ರೆಸಿಸ್ಟೆನ್ಸ್ ಏನಿದೆಯೋ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ. ಸ್ಟ್ರಾಂಗ್ ಇದ್ದು ಅಂತಂದ್ರೆ ಕೆಳಗಡೆ ಲೆವೆಲ್ಗೆ ಬರಬೇಕಾಗಿತ್ತು, ಸ್ಟ್ರಾಂಗ್ ಇಲ್ಲ. ಸೊ ಹಾಗಾಗಿ ಇಮಿಡಿಯೇಟ್ ರಿವರ್ಸಲ್ ನಮ್ಗೆ ಇಲ್ಲಿಂದಾನೆ ಕಾಣ್ಲಿಕ್ಕೆ ಸಿಗ್ತಾ ಇದೆ. ಈ ರೀತಿಯ ಸಂದರ್ಭದಲ್ಲಿ ಬ್ರೇಕ್ಔಟ್ ಆಗಿ ಮಾರ್ಕೆಟ್ ಮೇಲೆ ಹೋಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ಈ ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಅನ್ನ ಕನ್ಸಿಡರ್ ಮಾಡಿರ್ತಕ್ಕಂಥದ್ದು. ಸೊ ಈ ಕೇಸ್ ಅಲ್ಲಿ ಮಾರ್ಕೆಟ್ ಇದರ ಮೇಲೆ ಕ್ಲೋಸಿಂಗ್ ಬರಬೇಕು 0.1, 0.2 ನಮ್ಗೆ ಈ ರೀತಿಯಂತ ವಾಲ್ಯೂಮ್ಸ್ ಗಳು. ಸೊ ಹೌ ಬ್ಯೂಟಿಫುಲ್ ಇಲ್ಲಿ ನೋಡಿ ನೋಡ್ತಾ ಇರಬಹುದು ನೀವು, ಈ ಪರ್ಟಿಕ್ಯುಲರ್ ಲೆವೆಲ್ ನಮ್ಗೆ ವಾಲ್ಯೂಮ್ ಸಿಕ್ಕಿತ್ತು, ಅದಾದ್ಮೇಲೆ ಸ್ಟ್ರಾಂಗ್ ಮೊಮೆಂಟಮ್ ಅಪ್ವರ್ಡ್ಗೆ ಅಥವಾ ಅಪ್ ಡೈರೆಕ್ಷನ್ ಗೆ ನಮಗೆ ಕಾಣ್ಲಿಕ್ಕೆ ಸಿಗುತ್ತೆ. ಅದೇ ರೀತಿ ವಾಲ್ಯೂಮ್ಸ್ ಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಮಗೆ ಈ ರೀತಿಯಾದ ಸಂದರ್ಭದಲ್ಲಿ. ಈ ಲೆವೆಲ್ ಅನ್ನ ಮಾರ್ಕೆಟ್ ಬ್ರೇಕ್ ಮಾಡಿ ಕ್ಲೋಸಿಂಗ್ ನಮಗೆ ಇದ್ರ ಮೇಲೆ ಬಂತು, ಹಾಗೆ ವಾಲ್ಯೂಮ್ ಸ್ವಲ್ಪ ಚೆನ್ನಾಗಿ ಬಂದಿದೆ ಅಥವಾ ಕಂಪೇರಿಂಗ್ ಟು ನೋಡೋದಾದ್ರೆ ಇಲ್ಲೆಲ್ಲ ವಾಲ್ಯೂಮ್ಸ್ ಗಳು ಕಂಪೇರ್ ಮಾಡೋದಾದ್ರೆ ಸ್ವಲ್ಪ ಜಾಸ್ತಿ ವಾಲ್ಯೂಮ್ ಬಂದಿದೆ ಅಂತ ಅಂದ್ರೆ ವ್ಯಾಲಿಡೇಷನ್ ಆಗುತ್ತೆ ನಮಗೆ ಟ್ರೇಡ್, ಅಥವಾ ಓವರ್ಆಲ್ ಕನ್ಫರ್ಮೇಶನ್ ಸಿಕ್ಕಾಗುತ್ತೆ. ಆ ರೀತಿಯ ಸಂದರ್ಭದಲ್ಲಿ ನಾವು ಎಂಟ್ರಿ ತಗೊಳ್ಬಹುದು. ಓವರ್ಆಲ್ ಈ ಲೆವೆಲ್ ನ ಬ್ರೇಕ್ ಆಯ್ತು ಅಂತಂದ್ರೆ ರಫ್ಲಿ ಅರೌಂಡ್ 1570 ಲೆವೆಲ್ ಅಂತ ಅಂದ್ರೆ 1570-1575 ಲೆವೆಲ್ ಅಲ್ಲಿ ಕ್ಲೋಸಿಂಗ್ ಸಿಕ್ತು ಅಂತ ಅಂದ್ರೆ 1580 ಲೆವೆಲ್ ಅಲ್ಲಿ ಸಿಕ್ತು ಅಂತಂದ್ರೆ ನಮಗೆ ನಾವು ಎಂಟ್ರಿ ತಗೊಳ್ಬಹುದಾಗಿರುತ್ತೆ. ಸ್ಟಾಪ್ ಲಾಸ್
ಅರೌಂಡ್ ಈ ಲೆವೆಲ್ ಅಲ್ಲಿ ಅಂದ್ರೆ ರಿವರ್ಸ್ ಅಲ್ಲಿ ನಮಗೆ ಎಲ್ಲಿ ಸಿಕ್ಕಿದ್ದು 1400 ಲೆವೆಲ್ ಅಂತ ಅನ್ಕೋಣ. 1400 ಲೆವೆಲ್ ಅಲ್ಲಿ ಸ್ಟಾಪ್ ಲಾಸ್ ಇಟ್ಕೊಂಡ್ರೆ ನಾವು ಟಾರ್ಗೆಟ್ ಈಗ ಅರೌಂಡ್ 150 ಪಾಯಿಂಟ್ ಆಯ್ತಲ್ಲಪ್ಪ. ಸೊ 150 ಪಾಯಿಂಟ್ ಅಂತಂದ್ರೆ 300 ಪಾಯಿಂಟ್ಸ್ ಟಾರ್ಗೆಟ್ ಮಾಡ್ತೀವಿ ಅಂತ ಅಂದ್ರೆ 1850 ನಮಗೆ ಓವರ್ ಆಲ್ ಟಾರ್ಗೆಟ್ ಆಗ್ಬೋದು ಈ ಪರ್ಟಿಕ್ಯುಲರ್ ಕೇಸ್ ಅಲ್ಲಿ. ಅಂದ್ರೆ 1850 ಕೂಡ ನಾನು ಇಲ್ಲಿ ಮಾರ್ಕ್ ಮಾಡ್ಬಿಡ್ತೀನಿ. ಸೊ ಇದ್ರ ಪ್ರಕಾರ 1850 ಕೂಡ ನಾವು ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ ಮಾರ್ಕೆಟಿನ ಮೊಮೆಂಟಮ್ ಅನ್ನ. ಸೊ ಐ ಹೋಪ್ ದಿಸ್ ಇಸ್ ಕ್ಲಿಯರ್. ಸೊ ನೆಕ್ಸ್ಟ್ ಸ್ಟಾಕ್ಗೆ ಮೂವ್ ಆಗೋಣ. ಸೊ ನಮ್ಮಲ್ಲಿ ನೆಕ್ಸ್ಟ್ ಸ್ಟಾಕ್ ಬಂದು IPCA ಲ್ಯಾಬೋರೇಟರೀಸ್ ಅಂತ ಹೇಳ್ಕೊಂಡು. ಸೊ ಬೇಸಿಕಲಿ ಈ ಪರ್ಟಿಕ್ಯುಲರ್ ಸ್ಟಾಕ್ ಫ್ಯೂಚರ್ ಆಪ್ಷನ್ಸ್ ಅಲ್ಲಿ ಲಿಸ್ಟ್ ಆಗಿರುತ್ತೆ. ಬಟ್ ಸದ್ಯಕ್ಕೆ ಸಿಗ್ತಾ ಇರತಕ್ಕಂಥ ಇನ್ಫಾರ್ಮೇಶನ್, ಅಗೇನ್ ವೀಕ್ಲಿ ಚಾರ್ಟ್ ಅಲ್ಲಿ ನಾನು ಇನ್ಫಾರ್ಮೇಶನ್ ನೋಡ್ತಾ ಇರೋದು, ಸದ್ಯಕ್ಕೆ ಸಿಗ್ತಾ ಇರತಕ್ಕಂಥ ಇನ್ಫಾರ್ಮೇಶನ್ ಇದೆಯೋ ಲಾಂಗ್ ಟ್ರೇಡ್ ಅಲ್ಲ ಅಥವಾ ಬೈಯಿಂಗ್ ಆಪರ್ಚುನಿಟಿ ಅಲ್ಲ ಸೆಲ್ಲಿಂಗ್ ಆಪರ್ಚುನಿಟಿ, ಶಾರ್ಟಿಂಗ್ ಅಂತ ಹೇಳ್ತೀವಿ ನಾವು. ಪೊಸಿಷನ್ ಅಲ್ಲಿ ನಾವು ಶಾರ್ಟ್ ತಗೊಳ್ಬೇಕು ಅನ್ನೋ ಚಾನ್ಸಸ್ ಕೂಡ ಇರುತ್ತೆ. ಫ್ಯೂಚರ್ ಆಪ್ಷನ್ಸ್ ಗಳ ಮೂಲಕ ನಾವು ಆ ರೀತಿಯಂತ ಆಕ್ಷನ್ಸ್ ಗಳನ್ನ ತಗೊಳ್ಬಹುದು. ಅಂದ್ರೆ ಕೆಳಗಡೆ ಹೋಗ್ತಕ್ಕಂಥ ಮೂಮೆಂಟ್ ಏನಿದೆಯೋ ಅದರಿಂದ ನಾನು ಲಾಭವನ್ನ ಪಡೀತಕ್ಕಂಥ ಚಾನ್ಸ್ ಇರುತ್ತೆ. ಈ ರೀತಿ ಅಂತ ಕೇಸ್ ಅಲ್ಲಿ ಒನ್ ಆಫ್ ದ ಇಂಟ್ರೆಸ್ಟಿಂಗ್ ಪಾಯಿಂಟ್ ನಾವಿಲ್ಲಿ ಗಮನಿಸಬೇಕಾಗಿತ್ತು. ಅರ್ಲಿಯರ್ ನಾವು ಮಾತಾಡ್ತಾ ಇದ್ದಿದ್ದು ಇಲ್ಲಿವರೆಗೂ ಸಪೋರ್ಟ್ ರೆಸಿಸ್ಟೆನ್ಸ್ ಬಗ್ಗೆ. ಬಟ್ ಇವಾಗ ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ಸಪೋರ್ಟ್ ಈ ಪರ್ಟಿಕ್ಯುಲರ್ ಪ್ರೈಸ್ ಲೆವೆಲ್ ಅಲ್ಲಿ ತಗೊಳ್ತಾ ಇದೆ. ಅಂದ್ರೆ ಅರೌಂಡ್ 850 ಲೆವೆಲ್ ಅಲ್ಲಿ ನೀವು ನೋಡ್ತಾ ಇರ್ಬೋದು ಫಸ್ಟ್ ಟೈಮ್ ಇಲ್ಲಿ, ಸೊ ಅದಾದ್ಮೇಲೆ ಸೆಕೆಂಡ್ ಟೈಮ್ ಇಲ್ಲಿ, ಥರ್ಡ್ ಟೈಮ್ ಇಲ್ಲಿ. ಅಂಡ್ ಒನ್ ಆಫ್ ದ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇಲ್ಲೂ ಕೂಡ ಅಷ್ಟೇನೆ, ಸೆಕೆಂಡ್ ಟೈಮ್ ಈ ಲೆವೆಲ್ ಅಲ್ಲಿ ಬಂದು ರೀಚ್ ಆದಾಗ ಮಾರ್ಕೆಟ್ ಐಡಿಯಲಿ ಬೈಯರ್ಸ್ ಗಳು ಸ್ಟ್ರಾಂಗ್ ಇದ್ರೆ ಇಲ್ಲಿಂದ ಸ್ಟ್ರಾಂಗ್ ಮೊಮೆಂಟಮ್ ಬರಬೇಕಿತ್ತು. ಬಟ್ ಅದಾಗ್ತಾ ಇಲ್ಲ, ಬರೀ ಶಾರ್ಟ್ ಮೊಮೆಂಟಮ್, ಇಲ್ಲಿಂದ ಇಷ್ಟು ಮೊಮೆಂಟಮ್ ಬಂತು, ಅದಾದ್ಮೇಲೆ ಮತ್ತೆ ಇಲ್ಲಿಂದ ಇಷ್ಟು ಚಿಕ್ಕದಾಗಿ ಮೊಮೆಂಟಮ್ ಬರ್ತಾ ಇದೆ. ಸೊ ಬೈಯರ್ಸ್ ಗಳ ಸ್ಟ್ರೆಂತ್ ಪದೇ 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 ಕಡಿಮೆ ಆಗ್ತಾ ಇರೋದನ್ನ ನಾವಿಲ್ಲಿ ಈಸಿಯಾಗಿ ಗಮನಿಸಬಹುದಾಗಿರುತ್ತೆ ಪ್ರೈಸ್ ಆಕ್ಷನ್ ನ ಪ್ರಕಾರ. ಸೊ ಸಪೋರ್ಟ್ ಬ್ರೇಕ್ ಆಗ್ತಕ್ಕಂತಹ ಚಾನ್ಸ್ ಇರುತ್ತೆ. ಅಂದ್ರೆ ಕೆಳಗಡೆಗೆ ಇದು ಬ್ರೇಕ್ ಆಯ್ತು, ಕ್ಲೋಸಿಂಗ್ ಇದ್ರೆ ಕೆಳಗಡೆಗೆ ಆಯ್ತು ಅಂದ್ರೆ ಮಾರ್ಕೆಟ್ ಮೊಮೆಂಟಮ್ ಕೆಳಗಡೆಗೆ ಹೋಗ್ತಕ್ಕಂತಹ ಚಾನ್ಸ್ ಇರುತ್ತೆ ಈ ರೀತಿಯಾದಂತಹ ಕೇಸ್ ಅಲ್ಲಿ. ಸೊ ಈ ರೀತಿಯಾದ ಸಂದರ್ಭದಲ್ಲಿ ನಾವು ಶಾರ್ಟಿಂಗ್ ಆಪರ್ಚುನಿಟಿಯನ್ನು ಕೂಡ ನೋಡಬಹುದಾಗಿರುತ್ತೆ. ಸಿನ್ಸ್ IPCA ಲ್ಯಾಬೊರೇಟರೀಸ್ ಫ್ಯೂಚರ್ ಅಂಡ್ ಆಪ್ಷನ್ಸ್ ಅಲ್ಲಿ ಟ್ರೇಡ್ ಆಗ್ತಾ ಇರೋದ್ರಿಂದ IPCA ಸ್ಟಾಕ್ ಅನ್ನ ಡೈರೆಕ್ಟ್ ಆಗಿ ನಾವು ಶಾರ್ಟ್ ಮಾಡಕ್ ಆಗಲ್ಲ. ಅಂದ್ರೆ ಸೆಲ್ಲಿಂಗ್ ಪೊಸಿಷನ್ ಒಂದ್ ದಿನದ ಮೇಲೆ ನೀವು ತಗೊಳಕ್ ಆಗಲ್ಲ ಇದರಲ್ಲಿ. ಸೊ ಹಾಗಾಗಿ IPCA ಲ್ಯಾಬೊರೇಟರೀಸ್ ಅನ್ನ ನಾವು ಫ್ಯೂಚರ್ ಅಂಡ್ ಆಪ್ಷನ್ಸ್ ಅಲ್ಲಿ ಟ್ರೇಡ್ ಮಾಡಬಹುದಾಗಿದೆ. ಒಂದು ಫ್ಯೂಚರ್ ಅಲ್ಲಿ ನಾವು ಶಾರ್ಟ್ ಮಾಡಬಹುದು, ಅಂದ್ರೆ ಸೆಲ್ಲಿಂಗ್ ಪೊಸಿಷನ್ ನ ತಗೊಂಡು ಹೋಲ್ಡ್ ಮಾಡಬಹುದು. ಒಂದು ಎರಡನೇದು ಕಾಲ್ ಆಪ್ಷನ್ ಅನ್ನ ಸೆಲ್ ಮಾಡಬಹುದು. ಅಂದ್ರೆ ಓವರ್ ಆಲ್ ಕಾಲ್ ಆಪ್ಷನ್ ಅಂತ ಬರುತ್ತೆ. ಸೊ ಬೇಸಿಕಲಿ ಕಾಲ್ ಆಪ್ಷನ್ ನಾವು ಯಾವಾಗ ಸೆಲ್ ಮಾಡ್ತೀವೋ ಆ ರೀತಿಯಂತ ಸಂದರ್ಭದಲ್ಲಿ ಮಾರ್ಕೆಟ್ ಕೆಳಗಡೆ ಹೋದಾಗ ಕಾಲ್ನ ಒಂದು ಪ್ರೀಮಿಯಂ ಏನಿರುತ್ತೆ ಅಥವಾ ಕಾಲ್ ಆಪ್ಷನ್ನ ಬೆಲೆ ಕಡಿಮೆ ಆಗುತ್ತೆ, ಆ ರೀತಿಯ ಸಂದರ್ಭದಲ್ಲಿ ನಮಗೆ ಲಾಭ ಆಗುತ್ತೆ, ಮುಂಚೆ ನಾವು ಸೆಲ್ ಮಾಡ್ತಾ ಇದೀವಿ ಅಂತಂದ್ರೆ. ಬಟ್ ಅದನ್ನ ಹೆಡ್ಜಿಂಗ್ ತಗೊಳ್ತೀವಿ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಹೆಡ್ಜಿಂಗ್ ಅಂದ್ರೆ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. ಈಗ 850 ಲೆವೆಲ್ ಅಂತ ಅನ್ಕೊಂಡ 850 ಕಾಲ್ ಆಪ್ಷನ್ ನೀವು ಸೆಲ್ ಮಾಡ್ತಿದ್ದೀರಾ ಅಂತ ಅಂದ್ರೆ, 850ಕ್ಕಿಂತ ಕೆಳಗಡೆಗೆ ಮಾರ್ಕೆಟ್ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ನಿಮ್ಗೆ ಆ ಪ್ರೀಮಿಯಂ ಇಂದ ಒಂದು ಅಥವಾ ನೀವೇನ್ ಎಂಟ್ರಿ ಆಗಿರ್ತೀರೋ ಆ ಕಾಲ್ ಆಪ್ಷನ್ ಇಂದ ನಿಮಗೆ ಲಾಭ ಬರ್ತಾ ಇರುತ್ತೆ. ಆ ರೀತಿಯ ಸಂದರ್ಭದಲ್ಲಿ ಈಗ ಫಾರ್ ಎಕ್ಸಾಂಪಲ್ ನೀವು 850 ಕಾಲ್ ಆಪ್ಷನ್ ಸೆಲ್ ಮಾಡಿದ್ರ ಅಂತ ಅನ್ಕೋಣ, ಸಿಮಿಲರ್ಲಿ 900 ಕಾಲ್ ಆಪ್ಷನ್ ನ ನೀವು ಬೈ ಮಾಡ್ತಿದ್ದೀರಾ ಅಂತ ಅಂದ್ರೆ ಕೌಂಟರ್ ಪೊಸಿಷನ್ ನ ನೀವು ತಗೊಂಡಂಗಾಯ್ತು. ಸೊ ಫಾರ್ ಎಕ್ಸಾಂಪಲ್ ಇನ್ ದಿಸ್ ಕೇಸ್ ಅಲ್ಲಿ ಇವೊಂದು ಮಾರ್ಕೆಟ್ ಡ್ರಾಸ್ಟಿಕಲಿ ನಿಮ್ಮ ಅಪೋಸಿಟಿವ್ ಹೋದ್ರು ಕೂಡ 900 ಮೇಲೆ ಅದು ಮೂವ್ ಆಗ್ತಾ ಇದೆ ಅಂತಂದ್ರೆ ನಿಮ್ಮ ಪ್ರಾಫಿಟ್ಸ್ ಗಳು ಸೆಕ್ಯೂರ್ಡ್ ಆಗಿರುತ್ತೆ. ಸೊ ನಿಮ್ಮ ಲಾಸ್ ಏನಿದೆಯೋ ರಿಸ್ಟ್ರಿಕ್ಟ್ ಆಗುತ್ತೆ. ಸೊ ಹಾಗಾಗಿ ಹೆಡ್ಜಿಂಗ್ ಅಂತ ಹೇಳ್ತಾರೆ ಇದನ್ನ. ಸೇಮ್ ಪೊಸಿಷನ್ ನೇ ಕೌಂಟರ್ ಪೊಸಿಷನ್ ತಗೊಳ್ಳೋದು, ಬಟ್ ಸ್ವಲ್ಪ ಅಡಿಷನಲ್ ಡಿಸ್ಕೌಂಟ್ ಅಥವಾ ಅಡಿಷನಲ್ ಡಿಫರೆನ್ಸ್ ಅನ್ನ ಕೊಟ್ಟು ತಗೊಂಡಿರ್ತಾರೆ. ಐ ನೋ ಸ್ವಲ್ಪ ಕಾಲ್ ಅಂಡ್ ಪುಟ್ ಆಪ್ಷನ್ಸ್ ನಿಮಗೆ ಕನ್ಫ್ಯೂಸ್ ಆಗುವ ರೀತಿಯ ಸಂದರ್ಭದಲ್ಲಿ ಗೊತ್ತಿರ್ತಕ್ಕಂಥವ್ರಿಗೆ ಮಾತ್ರ ಈ ಮಾಹಿತಿಯನ್ನು ಯೂಸ್ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ಮತ್ತೆ ಮತ್ತೆ ಮಾಹಿತಿಗಳನ್ನ ನಮ್ಮ ಚಾನಲ್ ಮೂಲಕ ನಾವು ಕೊಡ್ತಾ ಇರ್ತೀವಿ. ಕಾಲ್ ಆಪ್ಷನ್ ನ ಶಾರ್ಟ್ ಮಾಡೋದ್ರ ಮೂಲಕ ಕೂಡ ನಾವು ಎಂಟ್ರಿ ಆಗೋದಾಗಿರುತ್ತೆ, ಅಥವಾ ಪುಟ್ ಆಪ್ಷನ್ ಅಂತ ಹೇಳ್ತಾರೆ. ಪುಟ್ ಆಪ್ಷನ್ ಅನ್ನ ಬೈ ಮಾಡೋದ್ರ ಮೂಲಕ ಕೂಡ 850 ಪುಟ್ ಆಪ್ಷನ್ ನ ಬೈ ಮಾಡೋದ್ರ ಮೂಲಕ ಕೂಡ ಈ ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಅಲ್ಲಿ ಎಂಟ್ರಿ ಆಗಬಹುದಾಗಿರುತ್ತೆ ಸ್ಟಾಕ್ ಆಪ್ಷನ್ಸ್ ಬೈಯರ್ಸ್ ಗಳು. ಸೊ ಈ ರೀತಿ ಅಂತ ಕೇಸ್ ಅಲ್ಲಿ ಎಕ್ಸ್ಪೆಕ್ಟಿಂಗ್ ಈಗ ಕೆಳಗಡೆ ಮೂವ್ ಆಗ್ತಕ್ಕಂಥ ಚಾನ್ಸ್ ಇದೆ ಅಂತ ಅಂದ್ರೆ, ಐಡಿಯಲಿ ಈ ಲೆವೆಲ್ ನ ಕೆಳಗಡೆಗೆ ಮಾರ್ಕೆಟ್ ಕ್ಲೋಸ್ ಆಯ್ತು ಅಂತ ಅಂದ್ರೆ ನಮಗೆ ಸ್ಟ್ರಾಂಗ್ ಒಂದು ಪೊಸಿಷನ್ ಸಿಕ್ಕಾಗತ್ತೆ ಅಥವಾ ಸ್ಟ್ರಾಂಗ್ ಎಂಟ್ರಿ ಸಿಕ್ಕಾಗತ್ತೆ. ಅಟ್ ದ ಸೇಮ್ ಟೈಮ್ ವಾಲ್ಯೂಮ್ಸ್ ಗಳನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ವಾಲ್ಯೂಮ್ಸ್ ಗಳು ಜಾಸ್ತಿ ಆಗಬೇಕು ಬ್ರೇಕ್ಔಟ್ ಜೊತೆಗೆನೆ. ಹಾಗೆ ಓವರ್ ಆಲ್ ಅರ್ಧ ಸಂದರ್ಭದಲ್ಲಿ ನಾವು ಎಂಟ್ರಿ ತಗೊಳ್ತೀವಿ ಅಂತಂದ್ರೆ ರಫ್ಲಿ ಅರೌಂಡ್ 850 ಲೆವೆಲ್ ನ ಬ್ರೇಕ್ ಆಯ್ತು ಅಂತಂದ್ರೆ ನಾವು ಎಂಟ್ರಿ ತಗೊಳ್ಬಹುದು. ಸ್ಟಾಪ್ ಲಾಸ್ ಇಮಿಡಿಯೇಟ್ಲಿ ನಾವು ರಿವರ್ಸ್ ಅಲ್ಲಿ ಏನಿದೆಯೋ ಅಂದ್ರೆ 960 ಲೆವೆಲ್, ಅಂದ್ರೆ ಈ ಪರ್ಟಿಕ್ಯುಲರ್ ಲೆವೆಲ್ ಅಲ್ಲಿ ನಾವು ನಮ್ಮ ಸ್ಟಾಪ್ ಲಾಸ್ ಅನ್ನ ಇಟ್ಕೊಂಡು ಓವರ್ ಆಲ್ 560 ಲೆವೆಲ್ ಅನ್ನ ನಾವು ಟಾರ್ಗೆಟ್ ಮಾಡಬಹುದಾಗಿರುತ್ತೆ. ಲಾಸ್ಟ್ ಇಲ್ಲಿ ಏನು ಲೆವೆಲ್ ಇದೆ ಅಂದ್ರೆ 1:3 ಟ್ರೇಡ್ ಲಾಸ್ಟ್ ವರ್ಗೂ ಮಾತಾಡಿದ್ದು, ನಾವು 1:2 ಮಾತಾಡಿದ್ವಿ. ಬಟ್ ಈ ಕೇಸಲ್ಲಿ 1:3 ಅಥವಾ 1:3 ನಾವು ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ 560 ಅನ್ನ ಟಾರ್ಗೆಟ್ ಮಾಡೋದ್ರ ಮೂಲಕ. ಇನ್ನ ನಮ್ಮಲ್ಲಿ ಇರತಕ್ಕಂತಹ ನೆಕ್ಸ್ಟ್ ಸ್ಟಾಕ್ ಬಂದು ಟಾಲ್ಬ್ರೋಸ್ ಆಟೋಮೋಟಿವ್ಸ್ ಅಂತ ಹೇಳ್ಕೊಂಡು. ಸೊ ಇದರಲ್ಲಿ ಸ್ವಲ್ಪ ಸ್ಪೆಷಲ್ ಆಗಿದೆ ಪ್ಯಾಟರ್ನ್, ಟ್ರಯಾಂಗಲ್ ಪ್ಯಾಟರ್ನ್ ಅಂತ ಹೇಳ್ತಾರೆ. ಸೊ ಬೇಸಿಕಲಿ ನೋಡ್ತಾ ಇರಬಹುದು ನೀವು ಇಲ್ಲಿ ಈ ಲೆವೆಲ್ ಇಂದ ಮಾರ್ಕೆಟ್ ಕೆಳಗಡೆ ಬಂದಿತ್ತು. ಲೈನ್ ನ ಡ್ರಾ ಮಾಡ್ತೀನಿ, ಅದಾದ್ಮೇಲೆ ನಿಮ್ಗೆ ಅರ್ಥ ಆಗುತ್ತೆ. ಸೊ ಇವಾಗ ನಿಮ್ಗೆ ಕಾಣಿಸ್ತಾ ಇರ್ಬೋದು ಏನಾಗ್ತಾ ಇದೆ ಅಂತ ಹೇಳ್ಕೊಂಡು. ಫಾರ್ ಎಕ್ಸಾಂಪಲ್ ಈ ಕೇಸ್ ಅಲ್ಲಿ ನೀವು ನನ್ನ ಕರ್ಸರ್ನ ಫಾಲೋ ಮಾಡಿ, ಮಾರ್ಕೆಟ್ ಇಲ್ಲಿಂದ ಕೆಳಗಡೆ ಮೂವ್ ಆಯ್ತು,
ಟ್ರಯಾಂಗಲ್ ಪ್ಯಾಟರ್ನ್ ಅಂತ ಹೇಳ್ತಾರೆ. ಸೊ ಬೇಸಿಕಲಿ ಮಾರ್ಕೆಟ್ನ ವಾಲಿಟಿಲಿಟಿ ಕಾಂಟ್ರಾಕ್ಟ್ ಆಗ್ತಾ ಇದೆ, ಕಡಿಮೆ ಹಾಕೊಂಡು ಬರ್ತಾ ಇದೆ ಅಂತ ಹೇಳ್ಕೊಂಡು ಅರ್ಥ. ಸೊ ಈ ಪರ್ಟಿಕ್ಯುಲರ್ ಲೆವೆಲ್ ಏನಿದೆಯೋ ಇದು ರೆಸಿಸ್ಟೆನ್ಸ್ ಆಗಿ ಆಕ್ಟ್ ಆಗುತ್ತೆ, ಹಾಗೆ ಕೆಳಗಡೆ ಇರತಕ್ಕಂತಹ ಲೆವೆಲ್ ಸಪೋರ್ಟ್ ಆಗಿ ಆಕ್ಟ್ ಆಗುತ್ತೆ. ಸೊ ಐಡಿಯಲಿ ಈ ರೀತಿಯಂತ ಪ್ಯಾಟರ್ನ್ ಗಳು ಬಹಳ ಸ್ಟ್ರಾಂಗ್ ಅಂತ ಹೇಳ್ಬೋದು, ಎಸ್ಪೆಷಲಿ ಟ್ರಯಾಂಗಲ್ ಪ್ಯಾಟರ್ನ್. ಬಿಕಾಸ್ ಮಾರ್ಕೆಟ್ ಅಲ್ಲಿ ಎರಡು ರೀತಿಯಂತ ಫೇಸ್ ಬರುತ್ತೆ, ಹೈ ವಾಲಿಟಿಲಿಟಿ, ತುಂಬಾ ವಾಲಿಟಿಲಿಟಿ ಏರುಪೇರಿನ ಗತಿ ಇರುತ್ತೆ, ಇನ್ನೊಂದ್ ಕಡೆಗೆ ಕಡಿಮೆ ವಾಲಿಟಿಲಿಟಿ. ಈ ರೀತಿಯಂತ ಕೇಸ್ ಅಲ್ಲಿ ಹೈಯರ್ ವಾಲಿಟಿಲಿಟಿ ಇಂದ ಕಡಿಮೆ ವಾಲಿಟಿಲಿಟಿಗೆ ಆಲ್ರೆಡಿ ಬರ್ತಾ ಇದೆ ಮಾರ್ಕೆಟ್. ಬಟ್ ಅಗೇನ್ ಇಲ್ಲಿಂದ ಮತ್ತೆ ಜಾಸ್ತಿ ಏರುಪೇರಿನ ಗತಿ ಬರ್ತಕ್ಕಂಥ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಟ್ರಯಾಂಗಲ್ ಪ್ಯಾಟರ್ನ ಬ್ರೇಕ್ಔಟ್ಸ್ ಗಳಿದೆಯೋ ಇವಾಗ ನೋಡ್ತಾ ಇರಬಹುದು, ಸದ್ಯದ ಮಟ್ಟಿಗೆ ಮಾರ್ಕೆಟ್ ಅಲ್ಲಿ ಟ್ರೇಡ್ ಆಗ್ತಾ ಇದ್ರು ಕೂಡ ಈ ಪರ್ಟಿಕ್ಯುಲರ್ ಲೆವೆಲ್ ನ ಬ್ರೇಕ್ ಆಯ್ತು ಅಂದ್ರೆ ಮಾರ್ಕೆಟ್ ಕ್ಲೋಸಿಂಗ್ ಈ ಲೈನ್ ನ ಮೇಲೆ ಆಯ್ತು ಅಂತಂದ್ರೆ ಇಮಿಡಿಯೇಟ್ಲಿ ತುಂಬಾ ದೊಡ್ಡ ರೂಮ್ ನಮಗಿರುತ್ತೆ. ಸೊ ಆ ರೀತಿಯ ಸಂದರ್ಭದಲ್ಲಿ ಮತ್ತೆ ಮಾರ್ಕೆಟ್ ವಾಲಟೈಲ್ ಆಗ್ತಕ್ಕಂತಹ ಅಂದ್ರೆ ಜಾಸ್ತಿ ಒಂದು ಮೊಮೆಂಟಮ್ ನಮಗೆ ಬರ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ತುಂಬಾ ಸ್ಟ್ರಾಂಗ್ ಅಂತ ಹೇಳ್ಕೊಂಡು ಕನ್ಸಿಡರ್ ಮಾಡ್ತಾರೆ ಈ ರೀತಿಯ ಪ್ಯಾಟರ್ನ್ ಗಳನ್ನ. ಸೊ ಈ ಕೇಸ್ ಅಲ್ಲಿ ಆಟೋಮ್ಯಾಟಿಕಲಿ ಮಾರ್ಕೆಟ್ ಕಾಂಟ್ರಾಕ್ಟ್ ಆಗ್ತಾ ಇದೆ, ವಾಲಿಟಿಲಿಟಿ ಕಡಿಮೆ ಹಾಕೊಂಡು ಬರ್ತಾ ಇದೆ ಒಂದು ನಾವು ಗಮನಿಸಿದ್ವಿ. ಹಾಗೆ ಎರಡನೇ ಇಂಪಾರ್ಟೆಂಟ್ ಪಾಯಿಂಟ್, ಸದ್ಯಕ್ಕೆ ನಮ್ಮ ಓವರ್ಆಲ್ ಕಂಡೀಷನ್ ಪ್ರಕಾರ ಮಾರ್ಕೆಟ್ ಇದರ ಮೇಲೆ ನಮಗೆ ಕ್ಲೋಸಿಂಗ್ ಅನ್ನ ಕೊಡಬೇಕು. ಮಾರ್ಕೆಟ್ ಇದರ ಮೇಲೆ ಕ್ಲೋಸ್ ಆಯಿತು ಒಂದು. ಎರಡನೇ ಪಾಯಿಂಟ್, ನಮಗೆ ವಾಲ್ಯೂಮ್ಸ್ ಗಳ ಸಪೋರ್ಟ್ ಸಿಗ್ತಾ ಇದೆ ಇಲ್ಲಿ ಅಂತಂದ್ರೆ ಎರಡನೇ ಪಾಯಿಂಟ್ ಆ ರೀತಿಯ ಸಂದರ್ಭದಲ್ಲಿ ನಾವು ಎಂಟ್ರಿ ತಗೊಳ್ಬೋದಾಗಿರುತ್ತೆ. ಸೊ ಈ ಒಂದು ಟ್ರಯಾಂಗಲ್ ಪ್ಯಾಟರ್ನ್ ಗೆ ಲಾಸ್ಟ್ ಹೈ ಏನಿದೆಯೋ ಅಂದ್ರೆ ಓವರ್ಆಲ್ ಟ್ರಯಾಂಗಲ್ ಪ್ಯಾಟರ್ನ್ ನ ಮ್ಯಾಕ್ಸಿಮಮ್ ಹೈ ಏನಿದೆಯೋ ಅದನ್ನೇ ನಾವು ಟಾರ್ಗೆಟ್ ಮಾಡಬಹುದಾಗಿರುತ್ತೆ. ಸೊ ಈ ಕೇಸ್ ಅಲ್ಲಿ ಇದು 658 ಅಂತ ಇದೆ. ಸೊ ಅರೌಂಡ್ 650 ಲೆವೆಲ್ ಅಂತ ನಾವು ಕನ್ಸಿಡರ್ ಮಾಡ್ಕೊಳ್ಳೋಣ. ರೌಂಡ್ ಆಫ್ 650 ಲೆವೆಲ್ ಅನ್ನ ನಾವು ಟಾರ್ಗೆಟ್ ಮಾಡಬಹುದಾಗಿರುತ್ತೆ ಎಂಟ್ರಿ. ಅರೌಂಡ್ ನಮಗೆ ಈ ಬ್ರೇಕ್ಔಟ್ ಆಯ್ತು ಅಂತಂದ್ರೆ ಈಗ 510 ಇಂದ 515 520 ವರ್ಗೂ ನಮಗೆ ಎಂಟ್ರಿ ಚಾನ್ಸಸ್ ಇದೆ. ಕ್ಲೋಸಿಂಗ್ ಅಷ್ಟರೊಳಗಡೆ ಸಿಕ್ತು ಅಂತ ನಾವು ಎಂಟ್ರಿ ತಗೊಳ್ಬಹುದು. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ ಈ ರೀತಿಯಂತಹ ಸಂದರ್ಭದಲ್ಲಿ ಓವರ್ಆಲ್ ಈ ಪರ್ಟಿಕ್ಯುಲರ್ ಪ್ಯಾಟರ್ನ್ ನಲ್ಲಿ ರಿಸ್ಕ್ ಬಹಳ ಕಡಿಮೆ ಇರುತ್ತೆ. ಅಂದ್ರೆ ಆಲ್ರೆಡಿ ಮಾರ್ಕೆಟ್ ವಾಲಿಟಿಲಿಟಿ ಕಡಿಮೆ ಆಗಿರುತ್ತೆ, ಸೊ ಮೂಮೆಂಟ್ಸ್ ಗಳು ಕಡಿಮೆ ಆಗಿರುತ್ತೆ. ಸೊ ಬ್ರೇಕ್ಔಟ್ ನಮಗೆ ಸಿಕ್ತು ಅಂತ ಅಂದ್ರೆ ಇಮಿಡಿಯೇಟ್ ಆಗಿ ನಾವು ಲಾಸ್ಟ್ ಸ್ಲೋ ಏನಿದೆಯೋ ಅರೌಂಡ್ 465 ಅಥವಾ ಇಮಿಡಿಯೇಟ್ ಆ ಬ್ರೇಕ್ಔಟ್ ಕ್ಯಾಂಡಲ್ ಕೆಳಗಡೆ ಕೂಡ ಸ್ಟಾಪ್ ಲಾಸ್ ಇಡಬಹುದಾಗಿರುತ್ತೆ. ಬಟ್ ಕನ್ಸರ್ವೇಟಿವ್ ಆಗಿ ಅಂತ ಹೇಳೋದಾದ್ರೆ ರಫ್ಲಿ ಅರೌಂಡ್ 460 ಲೆವೆಲ್ ಅನ್ನ ನಾವು ಸ್ಟಾಪ್ ಲಾಸ್ ಆಗಿ ಇಟ್ಕೊಂಡ್ರು ಓವರ್ಆಲ್ ಲಾಸ್ಟ್ ಹೈ ಏನಿದೆಯೋ 658 ಅಂದ್ರೆ 650 ಲೆವೆಲ್ ಅನ್ನ ನಾವು ಟಾರ್ಗೆಟ್ ಮಾಡಬಹುದಾಗಿರುತ್ತೆ. ಆರಾಮಾಗಿ 1:3 ಅಥವಾ 1:3 ನಾವು ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ ಈ ರೀತಿಯಾದಂತಹ ಟ್ರೇಡ್ ಅಲ್ಲಿ. ಸೊ ಟಾಲ್ಬ್ರೋಸ್ ಆಟೋಮೋಟಿವ್ ಟ್ರಯಾಂಗಲ್ ಪ್ಯಾಟರ್ನ್ ನ ಫಾರ್ಮ್ ಆಗಿದೆ. ಬ್ರೇಕ್ಔಟ್ ವಿತ್ ವಾಲ್ಯೂಮ್ ನಮ್ಗೆ ಸಿಕ್ತು ಅಂತಂದ್ರೆ ನಾವು ಎಂಟ್ರಿ ತಗೊಳ್ಬಹುದು. ಟಾರ್ಗೆಟ್ ಬಂದು 650 ಆಗಿರುತ್ತೆ, ಸ್ಟಾಪ್ ಲಾಸ್ ಬಂದು 460 ಅರೌಂಡ್ 460 ಲೆವೆಲ್ ಅಲ್ಲಿ ನಾವು ಸ್ಟಾಪ್ ಲಾಸ್ ನ ಇಟ್ಕೊಂಡು ಈ ಒಂದು ಪರ್ಟಿಕ್ಯುಲರ್ ಟ್ರೇಡ್ ಅನ್ನ ಎಕ್ಸಿಕ್ಯೂಟ್ ಮಾಡಬಹುದಾಗಿರುತ್ತೆ. ವೆಲ್, ನನಗೆ ಅರ್ಥ ಆಗುತ್ತೆ ಸುಮಾರು ಜನ ಹೊಸಬರು ಇರ್ತೀರ ನೋಡ್ತಕ್ಕಂಥವ್ರು. ಕೆಲವೊಂದಿಷ್ಟು ಅಡ್ವಾನ್ಸ್ ಪಾಯಿಂಟ್ಸ್ ನಾನು ಮಾತಾಡೋದು ನಿಮ್ಗೆ ಅರ್ಥ ಆಗದೇ ಇರಬಹುದು. ಬಟ್ ಕನ್ಸಿಸ್ಟೆಂಟ್ ಆಗಿ ನೀವು ವಿಡಿಯೋಸ್ ಗಳನ್ನ ನೋಡ್ತಾ ಇದ್ರೆ ಡೆಫಿನೆಟ್ಲಿ ಪಾಯಿಂಟ್ಸ್ ಗಳು ನಿಮ್ಗೆ ಅರ್ಥ ಆಗುತ್ತೆ. ಆಲ್ರೆಡಿ ಟ್ರೇಡಿಂಗ್ ಮಾಡ್ತಿರ್ತಕ್ಕಂಥವ್ರಿಗೆ ಡೆಫಿನೆಟ್ಲಿ ಪಾಯಿಂಟ್ಸ್ ಗಳು ಅರ್ಥ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಏನೋ ಪ್ರಶ್ನೆಗಳಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಏನಾದ್ರೂ ಸಲಹೆಗಳಿದ್ರೆ ಸರ್ ಇದನ್ನ ಕವರ್ ಮಾಡಿ ಇರ್ತವೆ ಈ ರೀತಿಯಂತ ವಿಷಯಗಳನ್ನು ತಿಳಿಸ್ಕೊಡಿ ಅಂತ ನನಗಿದ್ರು ಕೂಡ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಮೆಂಟ್ಸ್ ಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ಲಿ ರಿಸ್ಕ್ ಅಂಡ್ ಮನಿ ಮ್ಯಾನೇಜ್ಮೆಂಟ್ ಏನದೇನಿದೆಯೋ, ಎಸ್ಪೆಷಲಿ ಟ್ರೇಡಿಂಗ್ ಅಂತ ಬಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ನಾವು ನೋಡ್ತೀವಿ ಮಾರ್ಕೆಟ್ ಅನ್ನ ಅಂತಂದ್ರೆ ಏರುಪೇರು ಅಥವಾ ರಿಸ್ಕಿನ ಗತಿ ಏನಿರುತ್ತೋ ಜಾಸ್ತಿ ಇರುತ್ತೆ ಮಾರ್ಕೆಟ್ ಅಲ್ಲಿ. ಸೊ ಹಾಗಾಗಿ ರಿಸ್ಕ್ ಜಾಸ್ತಿ ಇರೋದ್ರಿಂದ ಕ್ಯಾಲ್ಕುಲೇಟೆಡ್ ವೇದಲ್ಲಿ ರಿಸ್ಕ್ ಅಂಡ್ ರಿವಾರ್ಡ್ ಅನ್ನ ಕರೆಕ್ಟ್ ಆಗಿ ಗಮನದಲ್ಲಿ ಇಟ್ಕೊಂಡು ನಾವು ಡಿಸಿಷನ್ಸ್ ಗಳನ್ನ ತಗೊಳ್ಬೇಕು. ಸೊ ಆಪರ್ಚುನಿಟಿ ಕಾಣಿಸ್ತಾ ಇದೆ, ಹೋಗ್ಬಿಟ್ಟು ಎಲ್ಲ ಮನೆ ಮಠ ಮಾರ್ಬಿಟ್ಟು ದುಡ್ಡು ಹಾಕ್ಬಿಡ್ತೀನಿ ಅಂತ ಅಲ್ಲ, ಕ್ಯಾಲ್ಕುಲೇಟೆಡ್ ವೇದಲ್ಲಿ ರಿಸ್ಕ್ ಮ್ಯಾನೇಜ್ ಮಾಡೋದಾದ್ರೆ ಅಥವಾ ಮನಿಯನ್ನ ಪ್ರಾಪರ್ ಆಗಿ ಮ್ಯಾನೇಜ್ ಮಾಡೋದಾದ್ರೆ ಲಾಂಗ್ ಟರ್ಮ್ ಅಲ್ಲಿ ಪ್ರಾಫಿಟ್ಸ್ ಗಳು ಬರ್ತಕ್ಕಂತಹ ಚಾನ್ಸ್ ಇರುತ್ತೆ. ಯಾವುದೇ ಡಿಸಿಷನ್ ನಾನು ಇಲ್ಲಿವರೆಗೂ ಹೇಳಿರ್ತಕ್ಕಂಥ ಇನ್ಫಾರ್ಮೇಶನ್ಸ್ ಗಳೇನಿದೆಯೋ ಇದು ಪ್ರಾಬಬಿಲಿಟಿ ಆಗಿರುತ್ತೆ, ಅಂದ್ರೆ ಚಾನ್ಸಸ್ ಆಗಿರುತ್ತೆ. ಯಾವ ರೀತಿಯ ಸಂದರ್ಭದಲ್ಲಿ ನಮಗೇನಷ್ಟು ಕೂಡ ಮಾರ್ಕೆಟ್ ವರ್ಕ್ ಆಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ರಿಸ್ಕ್ ಅಂಡ್ ಮನಿ ಮ್ಯಾನೇಜ್ಮೆಂಟ್ ಬಗ್ಗೆ ದಯವಿಟ್ಟು ಗಮನವನ್ನ ಹರಿಸಿ. ವೆಲ್, ನಾನು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಹಾಗೆ ನಿಮ್ಗೆ ಗೊತ್ತಿರ್ತಕ್ಕಂಥ ಶೇರ್ ಮಾಡಿ. ನಮ್ಮ ಕಡೆಯಿಂದ ಸುಮಾರು ಎಫರ್ಟ್ ಅನ್ನು ಹಾಕ್ತಾ ಇದೀವಿ ನಿಮ್ಮವರೆಗೂ ಈ ರೀತಿಯಂತ ಎಫೆಕ್ಟಿವ್ ಮಾಹಿತಿಗಳನ್ನ ಕನ್ನಡದಲ್ಲಿ ಎಫೆಕ್ಟಿವ್ ಆಗಿ ತಲುಪಿಸಲಿಕ್ಕೆ ನಮಗೆ ಸಪೋರ್ಟ್ ಮಾಡಬೇಕು ಅಂತಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮ್ಮೆಲ್ಲ ಹೊಸಬರಾಗಿದ್ರೆ ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಎಲ್ಲಾ ನೋಟಿಫಿಕೇಶನ್ಸ್ ಗಳನ್ನ ಎನೇಬಲ್ ಮಾಡಿ ನಮ್ಮ ಕಡೆಯಿಂದ ಹೊಸ ವಿಡಿಯೋಸ್ ಅಪ್ಲೋಡ್ ಆಗಿದ ತಕ್ಷಣ ನಿಮಗೆ ಮಾಹಿತಿಗಳು ಸಿಗಬೇಕು ಅಂತಂದ್ರೆ ನಾನು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಮಾಹಿತಿ ಎಜುಕೇಶನಲ್ ಪರ್ಪಸ್ಗೆ ಮಾತ್ರ. ದಯವಿಟ್ಟು ಇದನ್ನ ಬೈ ಸೆಲ್ ರೆಕಮೆಂಡೇಶನ್ಸ್ ಅಂತ ಕನ್ಸಿಡರ್ ಮಾಡೋಕೆ ಹೋಗಬೇಡಿ. ಯಾವುದೇ ಡಿಸಿಷನ್ ಇರಲಿ, ಎಸ್ಪೆಷಲಿ ಟ್ರೇಡಿಂಗ್, ತುಂಬಾ ರಿಸ್ಕ್ ಇರುತ್ತೆ. ಸೊ ಹಾಗಾಗಿ ಪ್ರಾಪರ್ ಆಗಿ ಅನಲೈಸ್ ಮಾಡಿಕೊಂಡು ನೀವು ಕಂಫರ್ಟಬಲ್ ಇದ್ರೆ ಮಾತ್ರ ಆ ಡಿಸಿಷನ್ ತಗೊಳ್ತಕ್ಕದ್ದು. ಬಿಕಾಸ್ ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ಸ್ ಆರ್ ಸಬ್ಜೆಕ್ಟ್ ಟು ಮಾರ್ಕೆಟ್ ರಿಸ್ಕ್ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜಯ ಹಿಂದ್. Investment in securities market are subject to market risks. Read all the related documents carefully before investing. Please read the risk disclosure documents carefully before investing in equity shares, derivatives, mutual fund, and or other instruments traded on the stock exchanges.